ನಮಸ್ಕಾರ ವೀಕ್ಷಕರೇ. ಸ್ವರ್ಣ ಟಿವಿ ಪ್ರಸ್ತುತಪಡಿಸುವ ವಿಶೇಷ ಡಾಕ್ಟರ್ ಲೈವ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ಪ್ರಿಯ ವೀಕ್ಷಕರೇ, ಉದರಶೂಲೆ ಅನ್ನುವಂಥದ್ದು ಸಾಮಾನ್ಯವಾಗಿ ಕಂಡುಬರುವಂತಹ ಕಾಯಿಲೆಯ ಲಕ್ಷಣ. ಈ ಉದರಶೂಲೆಯಿಂದ ನರಳುತ್ತಿರುವಂತಹ ಅನೇಕರು ನಮ್ಮೊಡನೆ ಇದ್ದಾರೆ. ನಾವು ಕೂಡ ಒಂದಲ್ಲ ಒಂದು ಕಾರಣದಿಂದ ಉದರಶೂಲೆಯಿಂದ ನರಳ್ತಾ ಇರ್ತೀವಿ. ಎಷ್ಟೋ ಮಂದಿಗೆ ಈ ಉದರಶೂಲೆಯ ಬಗ್ಗೆ ಅರಿವಾಗದೇನೆ, ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಲಾಗದೆ ಆ ಕಾಯಿಲೆಯ ಲಕ್ಷಣ ಹೆಚ್ಚಾಗಿ ಕಾಯಿಲೆ ಉಂಟಾಗಿ ನಂತರ ಅವರು ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಪ್ರಕರಣಗಳು ಕೂಡ ನಮ್ಮ ಕಣ್ಮುಂದೆ ಇದೆ. ಹಾಗಾಗಿ ಈ ಉದರಶೂಲೆ ಅಂತಂದ್ರೇನು ಮತ್ತು ಅದಕ್ಕೆ ಇರುವಂತಹ ಪರಿಹಾರಗಳು ಯಾವ್ಯಾವುದು ಅನ್ನೋದ್ರ ಬಗ್ಗೆ ಇವತ್ತು ಚರ್ಚೆ ಮಾಡ್ತಾ ಇದ್ದೇವೆ. ನಮ್ಮ ಜೊತೆ ಈ ಚರ್ಚೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಮಂಡ್ಯದ ಖ್ಯಾತ ವೈದ್ಯರಾದ ಡಾಕ್ಟರ್ ಬಿ ಕೆ ಸುರೇಶ್ ಅವರು. ಸುರೇಶ್ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತೇನೆ. ನಮಸ್ಕಾರ ಸರ್. ನಮಸ್ತೆ ಮೇಡಮ್, ಎಲ್ಲರಿಗೂ ನಮಸ್ಕಾರ. ವೀಕ್ಷಕರೇ, ಈ ವಿಷಯ ಇಂದಿನ ವಿಷಯ ಉದರಶೂಲೆ ಹಾಗೂ ಪರಿಹಾರಗಳು. ಈ ವಿಷಯದ ಬಗ್ಗೆ ನಿಮ್ಮಲ್ಲಿ ಏನಾದರೂ ಪ್ರಶ್ನೆಗಳಿದ್ದರೆ ಡಾಕ್ಟರ್ ಸುರೇಶ್ ಅವರಲ್ಲಿ ನೀವು ಕೇಳಬಹುದು. ನಮ್ಮ ದೂರವಾಣಿ ಸಂಖ್ಯೆ 08232240655. ನಿಮ್ಮ ಪ್ರಶ್ನೆಗಳನ್ನು ಕೇಳುವಾಗ ಟಿವಿ ವಾಲ್ಯೂಮನ್ನು ಸಂಪೂರ್ಣವಾಗಿ ಮ್ಯೂಟ್ ಮಾಡಿ ಪ್ರಶ್ನೆಯನ್ನು ಕೇಳಿ. ಪ್ರಶ್ನೆಯನ್ನು ಕೇಳೋಕ್ಕಿಂತ ಮುಂಚೆನೇ ಸರ್, ಒಂದು ಕಾಲ್ ಬರ್ತಾ ಇದೆ, ಆ ಕಾಲ್ನ ತಗೊಂಡು ನಾವು ಚರ್ಚೆಯನ್ನು ಮಾಡೋಣ. ಆಗ್ಬೋದು. ಸರಿ, ಇರಲಿ ಸರ್. ಮೊದಲಿಗೆ ಶೂಲೆ ಅಂತಂದರೆ ಏನು? ಶೂಲೆ ಅನ್ನೋದು ಒಂದು ಟೆಕ್ನಿಕಲ್ ಪದ, ಬೇನೆ ಅಥವಾ ನೋವುಗೆ ಒಂದು ಸಾಮಾನ್ಯಾರ್ಥಕ ಪದ. ಒಂದು ನಿಮಿಷ ಸರ್, ಹೇಳಿ ಸರ್. ಉದಾಹರಣೆಗೆ ನಾವು ತಲೆನೋವನ್ನ ತಲೆ ಶೂಲೆ ಅಂತ ಹೇಳ್ತೀವಿ, ಹೊಟ್ಟೆಗೆ ಸಂಬಂಧಪಟ್ಟ ಯಾವುದೇ ನೋವುಗಳನ್ನ ಉದರ ಶೂಲೆ ಅಂತ ಹೇಳ್ತೀವಿ. ಹಾಗೆ ಉದರ ಶೂಲೆ ಅನ್ನೋದು ಒಂದು ಸಾಮಾನ್ಯವಾಗಿ ಕಂಡುಬರುವ ಒಂದು ರೋಗದ ಲಕ್ಷಣ. ಬಹಳಷ್ಟು ಜನ ಅಥವಾ ಪ್ರತಿಯೊಬ್ಬರನ್ನು ಒಂದಲ್ಲ ಒಂದು ಸಮಯದಲ್ಲಿ ಈ ತರದ ತೊಂದರೆಯಿಂದ ನರಳೇ ಇರ್ತಾರೆ. ಹಾಗಾಗಿ ಉದರ ಶೂಲೆ ಅಂದ್ರೆ ನಾವು ಸಾಮಾನ್ಯವಾಗಿ ಹೇಳುವಂತ ಹೊಟ್ಟೆ ನೋವು, ಆಡು ಭಾಷೆಯಲ್ಲಿ ಹೇಳುವಂತ ಹೊಟ್ಟೆ ನೋವು ಅಂತ ಅನ್ಕೋಬಹುದು. ಶೂಲೆ ಅಂತಂದ್ರೆ ಬೇನೆ ಅಥವಾ ನೋವು, ಉದರ ಶೂಲೆ ಅಂತಂದ್ರೆ ಹೊಟ್ಟೆಗೆ ಸಂಬಂಧಪಟ್ಟಂತಹ ನೋವು. ಹೌದು ಸರ್. ಇದು ಈಗ ಉದರ ಅಂತ ಅಂದ್ರೆ ಯಾವ ಶರೀರದ ಭಾಗ ಅದು? ಜಠರಕ್ಕೂ ಮತ್ತು ಅದಕ್ಕೂ ಉದರಕ್ಕೂ ಏನು ವ್ಯತ್ಯಾಸ? ಈ ಸ್ಲೈಡಲ್ಲಿ ನಾವು ನೋಡ್ತಾ ಇರೋ ಹಾಗೆ ಎದೆಯ ಕೆಳಭಾಗ, ನಮ್ಮ ಶರೀರದಲ್ಲಿ ಎರಡು ಭಾಗ, ರುಂಡ ಮತ್ತು ಮುಂಡ. ಆ ಮುಂಡದಲ್ಲಿ ಎದೆಯ ಕೆಳಭಾಗನ ನಾವು ಉದರ ಅಂತ ಹೇಳ್ತೀವಿ. ಉದರದಲ್ಲಿ ಅನೇಕ ಅಂಗಾಂಗಗಳಿರುತ್ತೆ, ಜಠರ ಅನ್ನೋದು ಅದರಲ್ಲಿ ಒಂದು. ಆಹಾರನ ಜೀರ್ಣ ಮಾಡುವಂಥ ಒಂದು ಅಂಗನ ನಾವು ಜಠರ ಅಂತಂತೀವಿ. ಈ ಜಠರ ಸಣ್ಣ ಕರುಳು, ದೊಡ್ಡ ಕರುಳು, ಲಿವರ್, ಯಕೃತ್ ಈ ಥರ ಇತ್ಯಾದಿ ಅಂಗಾಂಗಗಳನ್ನೆಲ್ಲ ಒಳಗೊಂಡಂಥ ಒಂದು ಚೀಲ ಏನಿರುತ್ತೆ ಅದನ್ನು ನಾವು ಉದರ ಅಂತ ಹೇಳ್ತೀವಿ. ಸರ್, ಈಗ ಉದರದ ಆವರಣ ಏನಿರುತ್ತೆ, ಅದರ ಅಂಗರಚನೆ ಹೇಗಿರುತ್ತೆ? ಯಾಕಂದರೆ ಶೂಲೆ ಆ ಬೇನೆ ಯಾತಿಗೆ ಬರುತ್ತೆ ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಆ ಉದರದ ಆವರಣದ ಬಗ್ಗೆ ತಿಳ್ಕೋಬೇಕು. ಖಂಡಿತ. ಅದನ್ನು ನಾವು ಇಂಗ್ಲೀಷ್ನಲ್ಲಿ ಅನಾಟಮಿ ಆಫ್ ಅಬ್ಡಮನ್ ಅಂತ ಹೇಳ್ತೀವಿ. ಇದರ ಅಂಗರಚನೆ ಹೀಗಿರುತ್ತೆ. ಈ ಎದೆಯಿಂದ ಕೆಳಭಾಗದಲ್ಲಿರುವಂಥ ಈ ಉದರಕ್ಕೆ ಒಂದು ಮಾಂಸದ ಸ್ನಾಯುಗಳ ಒಂದು ಕವರಿಂಗ್ ಇರುತ್ತೆ, ಅದರ ಮೇಲೆ ಚರ್ಮ ಕವರ್ ಆಗಿರುತ್ತೆ. ಹಿಂಭಾಗದಲ್ಲಿ ಬೆನ್ಮೂಳೆ ಇರುತ್ತೆ. ಸೊ ಬೆನ್ಮೂಳೆ, ಈ ಸ್ನಾಯುಗಳು ಅಥವಾ ಮಾಂಸ ಮತ್ತು ಅದರ ಕವರಿಂಗ್ ಚರ್ಮ, ಇದಿಷ್ಟು ಸೇರಿ ನಾವು ಉದರ ಅಂತಂತೀವಿ. ಒಳಗಡೆ ಅದರಲ್ಲಿ ಕಂಟೆಂಟ್ಸ್, ಬೇರೆ ಬೇರೆ ಕಂಟೆಂಟ್ಸ್ ಇರುತ್ತೆ. ಸರ್, ಈ ಉದರದ ಒಳಭಾಗದ ಅಂಗರಚನೆ ಯಾವ ರೀತಿ ಇರುತ್ತೆ ಆವರಣದ ಬಗ್ಗೆ ಹೇಳಿದ್ರಿ, ಈಗ ಒಳಭಾಗದ ಅಂಗರಚನೆ ಯಾವ ರೀತಿ ಇರುತ್ತೆ? ನಮ್ಮ ನೆಕ್ಸ್ಟ್ ಸ್ಲೈಡಲ್ಲಿ ನಾವು ನೋಡೋ ಪ್ರಕಾರ ಇದರಲ್ಲಿ ಒಂದು ಅನೇಕ ಅಂಗಾಂಗಗಳಿರುತ್ತೆ. ಒಂದು ಚೀಲ, ಪರಿವೇಷ್ಟನ ಚೀಲ ಅಂತ ನಾವು ಹೇಳ್ತೀವಿ ಇಂಗ್ಲೀಷ್ನಲ್ಲಿ, ಪೆರಿಟೋನಿಯಂ ಅಂತ ಹೇಳ್ತೀವಿ. ಈ ಪೆರಿಟೋನಿಯಂ ಅಂಗ ಈ ಎಲ್ಲ ಅಂಗಾಂಗಗಳನ್ನು ಕವರ್ ಮಾಡಿಕೊಂಡಿರುತ್ತೆ. ಸಣ್ಣ ಕರಳು, ದೊಡ್ಡ ಕರಳು, ಜಠರ, ಲಿವರ್, ಈಲಿ ಇದನ್ನೆಲ್ಲನೂ ಸಂಪೂರ್ಣವಾಗಿ ಆವರಿಸಿರುತ್ತೆ. ಸೊ ಸಂಪೂರ್ಣವಾಗಿ ಆವರಿಸಿರುವಂಥ ಈ ಅಂಗಾಂಗಗಳು ಒಂದು ಭಾಗ. ಹಾಗೆಯೇ ಗರ್ಭಕೋಶ, ಅಂಡಾಶಯ, ಟ್ಯೂಬ್ಸ್ ಹೆಂಗಸರಲ್ಲಿ, ಇವು ಸಹ ಈ ಪರಿವೇಷಣ ಚೀಲ ಅಂದರೆ ಪೆರಿಟೋನಿಯಂನಲ್ಲಿ ಸಂಪೂರ್ಣವಾಗಿ ಆವೃತವಾಗಿರುತ್ತೆ. ಯಾಕೆ ಸಂಪೂರ್ಣವಾಗಿ ಆವೃತವಾಗಿರುತ್ತೆ ಅಂತಂದರೆ, ಈ ಕರಳು ಮತ್ತು ಜಠರ ಇವೆಲ್ಲ ಜೀರ್ಣ ಮಾಡೋಕ್ಕೆ ಸಹಕಾರಿಯಾಗೋದಕ್ಕೆ ಇದೊಂದು ಪೆರಿಟೋನಿಯಲ್ ಕವರಿಂಗ್ ಇರುತ್ತೆ. ಇನ್ನು ಕೆಲವು ಅಂಗಾಂಗಗಳು ಭಾಗಶಃ ಕವರಿಂಗ್ ಇರುತ್ತೆ. ಅವು ಯಾವುವು ಅಂತಂದರೆ ಮೇಧೋಜೀರಕ ಗ್ರಂಥಿ, ಹಾಗೆ ರಕ್ತನಾಳಗಳು, ಕಿಡ್ನಿಗಳು, ಯುರೇಟರ್ಸ್, ಇವೆಲ್ಲವೂ
ಭಾಗಶಃ ಕವರ್ ಆಗಿರುತ್ತೆ ಸೊ ಇಷ್ಟೆಲ್ಲ ಅಂಗಾಂಗಗಳು ಉದರದಲ್ಲಿ ಇರುತ್ತೆ ಸೊ ಉದರದ ಬಗ್ಗೆ ಅದರ ಒಳರಚನೆ ಇರಬಹುದು ಅಥವಾ ಅದರ ಆವರಣದ ಬಗ್ಗೆ ತಿಳಿಸ್ಕೊಟ್ರಿ ಸರ್ ಈಗ ಶೂಲೆ ಬೇನೆ ಅದರ ವಿವಿಧ ಬಗೆಗಳು ಯಾವುದು ಯಾಕಂದ್ರೆ ಹೊಟ್ಟೆ ನೋವು ಅಂತಂದ್ರೆ ನಾವು ಸಾಮಾನ್ಯವಾಗಿ ಹೊಟ್ಟೆ ನೋವು ಅಂತ ಹೇಳ್ಬಿಡ್ತೀವಿ ಅದರ ಬಗೆಗಳು ನಮಗೆ ಗೊತ್ತಿರೋದಿಲ್ಲ ಹಾಗಾಗಿ ಶೂಲೆಯ ಬಗೆಗಳು ಯಾವ್ಯಾವುದು ವಿವಿಧ ರೀತಿಯ ನಾವು ಶೂಲದ ಬಗೆಗಳನ್ನು ಈ ಸ್ಲೈಡ್ ಮುಖಾಂತರ ನಾವು ತಿಳಿದುಕೊಳ್ಳ ಪ್ರಯತ್ನ ಮಾಡೋಣಂತೆ ಒಂದು ಕೋಲಿಕಿ ಪೇನ್ ಸಾಧಾರಣ ಸಣ್ಣ ಕರುಳು ಅಥವಾ ಪಿತ್ತಕೋಶ ಅಥವಾ ಕಿಡ್ನಿ ಕಲ್ಲುಗಳು ಈ ಕಂಡೀಷನ್ಸ್ ಅಲ್ಲಿ ಬರುವಂತ ಇದು ನೋವು ಇದು ಬಿಟ್ಟು ಬಿಟ್ಟು ಬರುವಂತ ಒಂದು ನೋವು ಹೇಗೆ ಅಂದ್ರೆ ಬಟ್ಟೆ ನಾವು ಹೇಗೆ ಹಿಂಡ್ತೀವೋ ಆ ರೀತಿ ಹೊಟ್ಟೆ ಒಳಗಡೆ ಹಿಂಡಿದಂತ ನೋವು ಉಂಟು ಮಾಡುತ್ತೆ ಇದು ಕೆಲವು ಸೆಕೆಂಡ್ಗಳಿಂದ ಒಂದೆರಡು ನಿಮಿಷಗಳವರೆಗೆ ಬರುವಂತ ನೋವು ಸ್ವಲ್ಪ ಹೊತ್ತು ಮಧ್ಯ ಗ್ಯಾಪ್ ಕೊಡುತ್ತೆ ಮತ್ತೆ ಮತ್ತೆ ಬರುತ್ತೆ ಇದನ್ನು ನಾವು ಕೋಲಿಕಿ ಪೇನ್ ಅಂತೇವೆ ನಾವು ಬಹಳಷ್ಟು ಜನ ಈ ತರದ ನೋವನ್ನು ನಾವು ಗಮನಿಸಿರ್ತೀವಿ ಅನುಭವಿಸಿರ್ತೀವಿ ಉದಾಹರಣೆಗೆ ನಮ್ಮ ಆಹಾರದಲ್ಲಿ ಏನಾದರೂ ಒಂದು ವ್ಯತ್ಯಾಸ ಆಗಿ ಅಜೀರ್ಣ ಆದಾಗ ಕರುಳಿನಲ್ಲಿ ಇನ್ಫೆಕ್ಷನ್ ಆದಾಗ ಈ ತರದ ನೋವುಗಳು ಕಂಡು ಬಂದಿರುತ್ತೆ ಕಿಡ್ನಿ ಕಲ್ಲುಗಳು ಸಹ ಇದು ಕಾಮನ್ ಆಗಿ ಕಂಡು ಬರುತ್ತೆ ಹಾಗೇನೆ ಇನ್ನೊಂದು ರೀತಿಯ ನೋವು ಅಂತಂದ್ರೆ ಆಬ್ಸೆಸ್ ಕೀವ್ ಇರುವಂತಹ ಸಂದರ್ಭದಲ್ಲಿ ಥ್ರಾಬಿಂಗ್ ಪೇನ್ ಅಂತ ಬರುತ್ತೆ ಈ ಥ್ರಾಬಿಂಗ್ ಪೇನ್ ಅನ್ನು ಬಹಳ ಜನ ಅನುಭವಿಸಿರ್ತಾರೆ ಉದಾಹರಣೆಗೆ ಉಗುರು ಸುತ್ತಾದಾಗ ಬೆರಳಿನಲ್ಲಿ ಕೀವು ತುಂಬಿಕೊಂಡಾಗ ಈ ರೀತಿಯ ನೋವು ಕಂಡು ಬರುತ್ತೆ ಹಾಗೇನೆ ಮೂಗಿನ ಹೊಳ್ಳೆ ಒಳಗಡೆ ಕುರ ಆದಾಗ ಈ ರೀತಿಯ ನೋವು ಕಾಣಿಸ್ಕೊಳ್ಳುವಂಥದ್ದು ಇದನ್ನು ನಾವು ಥ್ರಾಬಿಂಗ್ ಪೇನ್ ಅಂತೀವಿ ಪಸ್ ತುಂಬಿರುವಂತಹ ಪರಿಸ್ಥಿತಿಯಲ್ಲಿ ಈ ನೋವು ಕಂಡು ಬರುತ್ತೆ ನೆಕ್ಸ್ಟ್ ನೋವು ನಾವು ಕಂಡು ಬರುವಂಥದ್ದು ಶೂಟಿಂಗ್ ಪೇನ್ ಅಂತ ಹೇಳ್ತೀವಿ ಸಯಾಟಿಕ ನರ್ವ್ ಪೇನ್ ಅಲ್ಲಿ ಶೂಟಿಂಗ್ ಪೇನ್ ಕಂಡು ಬರುತ್ತೆ ಒಂದು ಕಾಲ್ ಇದೆ ನೋಡ್ಬಿಡೋಣ ಸರ್ ಹಲೋ ಹಲೋ ಹಾ ನಮಸ್ತೆ ಮಾ ತಮ್ಮ ಹೆಸರು ನಮಸ್ತೆ ಮೇಡಮ್ ರೂಪಾ ಅಂತ ರೂಪಾ ಎಲ್ಲಿಂದ ಮಾತಾಡ್ತಾ ಇರೋದು ರೂಪಾ ಅವರೇ ಮೇಡಮ್ ಅಕ್ಕರೆಯಿಂದ ಡಾಕ್ಟರ್ ಸುರೇಶ್ ಅವರು ಇದ್ದಾರೆ ನಿಮ್ಮ ಪ್ರಶ್ನೆಯನ್ನ ಡಾಕ್ಟರ್ ಸುರೇಶ್ ಅವರಲ್ಲಿ ಕೇಳಬಹುದು ರೂಪಾ ಹಾ ಹೇಳಿ ಮಾ ನಮಸ್ತೆ ನಮ್ಮ ಆಹಾರದಲ್ಲಿ ವ್ಯತ್ಯಾಸ ಆದ್ರೆ ಹೊಟ್ಟೆ ನೋವು ಬರುತ್ತಾ ಸರ್ ಹೌದು ಒಂದು ಆಹಾರದ ವ್ಯತ್ಯಾಸದಿಂದ ಹೊಟ್ಟೆ ನೋವು ಬರುತ್ತೆ ಅದನ್ನ ಇಂಟೆಸ್ಟೈನಲ್ ಅಂದ್ರೆ ಕರುಳಿಗೆ ಸಂಬಂಧಪಟ್ಟ ಪೇನ್ ಅಂತ ಹೇಳ್ತೀವಿ ಎಸ್ಪೆಷಲಿ ಹೊರಗಡೆ ಊಟ ತಿಂಡಿ ಮಾಡಿದಾಗ ಹೋಟೆಲ್ನಲ್ಲಿ ಅಥವಾ ರಸ್ತೆ ಬದಿಯಲ್ಲಿ ತಿಂದಾಗ ನಮಗೆ ಅಜೀರ್ಣ ಆಗಿಬಿಟ್ಟು ಈ ರೀತಿ ಹೊಟ್ಟೆ ನೋವು ಬರ್ಬೋದು ಇನ್ನೊಂದು ತಾವು ಹೇಳಿದ್ರೆ ನೀರು ಕಡಿಮೆ ಕುಡಿದ್ರೆ ನೋವು ಬರ್ಬೋದಾ ಅಂತ ಖಂಡಿತ ಕಿಡ್ನಿ ಕಲ್ಲು ಇದ್ದವರಲ್ಲಿ ನೀರು ಹೆಚ್ಚು ಕುಡಿಲಿಲ್ಲ ಅಂತಂದ್ರೆ ಕಿಡ್ನಿ ಕಲ್ಲು ಸಮಸ್ಯೆ ಉಂಟು ಮಾಡುತ್ತೆ ನೋವು ಉಂಟು ಮಾಡುತ್ತೆ ಸೊ ಈ ಎರಡು ಕಾರಣಗಳಿಗೆ ಹೇಳಿ ಒಬ್ಬ ವ್ಯಕ್ತಿ ಆತನಿಗೆ ಆತನ ಶರೀರನೇ ಪಡ್ಕೊಳ್ಳುತ್ತೆ ಎಷ್ಟು ನೀರು ಕುಡಿಬಹುದು ಅಂತನ್ನೋದನ್ನ ಆತನ ಶರೀರನೇ ನಿರ್ಧಾರ ಮಾಡುತ್ತೆ ನೀರಿನಂಶ ಕಡಿಮೆ ಆದಾಗ ಬಾಯಾರಿಕೆ ಆಗುತ್ತೆ ಬಾಯಾರಿಕೆ ಆದಾಗ ನೀರು ಕುಡಿದೇ ಇರೋದು ತಪ್ಪು ಯಾವ್ಯಾವಾಗ ಬಾಯಾರಿಕೆ ಆಗುತ್ತೋ ಅದೆಲ್ಲ ನೀರು ಕುಡಿಬೇಕಾಗತ್ತೆ ಸಹಜವಾಗಿ ಒಬ್ಬ ಮನುಷ್ಯ ಒಂದು 2-3 ಲೀಟರ್ ನೀರು ಕುಡಿಯುವಂತ ಪರಿಸ್ಥಿತಿ ಇರುತ್ತೆ ಅದು ಸೆಕೆಗಾಲದಲ್ಲಿ ಸ್ವಲ್ಪ ಹೆಚ್ಚಾಗಬಹುದು ಚಳಿಗಾಲದಲ್ಲಿ ಸ್ವಲ್ಪ ಕಡಿಮೆ ಕುಡಿತಾರೆ ಸೆಕೆಗಾಲದಲ್ಲಿ ಹೆಚ್ಚು ಕುಡಿತಾರೆ ಆದರೆ ಕಿಡ್ನಿ ಕಲ್ಲು ಈ ಥರದ ಸಮಸ್ಯೆ ಇದ್ದವರು ಅದಕ್ಕಿಂತ 1-2 ಲೀಟರ್ ಹೆಚ್ಚು ನೀರು ಕುಡಿದ್ರೆ ತುಂಬ ಒಳ್ಳೆಯದು ಪ್ರಶ್ನೆಗೆ ಉತ್ತರ ಸಿಕ್ತು ಅನ್ಕೊಂತೀನಿ ರೂಪಾ ಅವರೇ ಥ್ಯಾಂಕ್ ಯು ಓಕೆ ಥ್ಯಾಂಕ್ ಯು ಮ್ಯಾಮ್ ಸೊ ನಾನು ಡಿಫ್ರೆಂಟ್ ಟೈಪ್ಸ್ ಆಫ್ ಪೇನ್ ಬಗ್ಗೆ ಹೇಳ್ತಿದ್ದೆ ಶೂಟಿಂಗ್ ಪೇನ್ ಸಯಾಟಿಕ ಅಂತ ಒಂದು ನರ್ವ್ ರಿಲೇಟೆಡ್ ಪೇನ್ ಒಂದು ಸಯಾಟಿಕ್ ನರ್ವ್ ಅಂತ ಬೆನ್ಮೂಳೆಯಿಂದ ಕಾಲ್ಗೆ ಹರಡುವಂಥ ಒಂದು ನರ ಇರುತ್ತೆ ಅದರಲ್ಲಿ ತೊಂದರೆ ಬಂದರೆ ಶೂಟಿಂಗ್ ಪೇನ್ ಅಂತ ಹೇಳ್ತೀವಿ ಹಾಗೆ ಬರ್ನಿಂಗ್ ಪೇನ್ ಅಂತ ಒಂದು ಪದ ಉಪಯೋಗಿಸ್ತೀವಿ ಸಾಧಾರಣ ಅಸಿಡಿಟಿ ಪ್ರಾಬ್ಲಮ್ ಅಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆದರೆ ಈ ಥರ ಬರ್ನಿಂಗ್ ಪೇನ್ ಬರುತ್ತೆ ನಮ್ಮ ಜಠರದಲ್ಲಿ ಆಮ್ಲ ಗ್ಯಾಸ್ಟ್ರಿಕ್ ಜ್ಯೂಸ್ ಜಾಸ್ತಿ ಸೆಕ್ರೇಟ್ ಆದಾಗ ಈ ಥರ ಅಸಿಡಿಟಿ ಪ್ರಾಬ್ಲಮ್ ಬಂದು ಬರ್ನಿಂಗ್ ಪೇನ್ ಬರುತ್ತೆ ಹಾಗೆಯೇ ಕೆಲವು ಸಲ ಡಲ್ ಏಕಿಂಗ್ ಪೇನ್ ಮಾಂಸಖಂಡ ಸ್ನಾಯು ಸೆಳೆತ ಈ ಸಂದರ್ಭದಲ್ಲಿ ಡಲ್ ಏಕಿಂಗ್ ಪೇನ್ ಬರುತ್ತೆ ಒಂದು ಗಾರ್ಡಿಂಗ್ ಪೇನ್ ಅಂತ ಒಂದು ಹೊಟ್ಟೆಗೆ ಸಂಬಂಧಪಟ್ಟ ಉದರಕ್ಕೆ ಸಂಬಂಧಪಟ್ಟ ಒಂದು ಸ್ಪೆಷಲ್ ಪೇನು ಇದೇನು ಅಂತಂದರೆ ನಮ್ಮ ಅಂಗಾಂಗಗಳೆಲ್ಲ ಪರಿವೇಷ್ಟನ ಚೀಲದಲ್ಲಿ ಕವರ್ ಆಗಿರುತ್ತೆ ಅಂತ ನಾನು ಹೇಳಿದ್ದೆ ಅಂಗಾಂಗಗಳಲ್ಲಿ ಇನ್ಫೆಕ್ಷನ್ ಆಗಿಬಿಟ್ಟು ಅದೇನಾದ್ರೂ ಬೈ ಚಾನ್ಸ್ ಪರಿವೇಷಣ ಚೀಲದವರೆಗೂ ಹರಡಿಬಿಟ್ರೆ ಸಾಧಾರಣ ಈ ಪರಿವೇಷಣ ಚೀಲ ಅನ್ನೋದು ಇನ್ಫೆಕ್ಷನ್ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹರಡದೇ ಇದ್ದಂಗೆ ತಡೆಗಟ್ಟಿರುತ್ತೆ ಬಟ್ ಅದಕ್ಕೂ ಸಹ ಇನ್ಫೆಕ್ಷನ್ ಅಂದರೆ ಅದು ಮಿತಿಮೀರಿದ ಪರಿಸ್ಥಿತಿಯಲ್ಲಿ ಆ ಥರ ತೊಂದರೆ ಬಂದಾಗ ಗಾರ್ಡಿಂಗ್ ಪೇನ್ ಅಂತ ಬರುತ್ತೆ ಈ ಥರದ ಗಾರ್ಡಿಂಗ್ ಪೇನಲ್ಲಿ ಹೇಗೆ ಅಂದರೆ ಮನುಷ್ಯ ಎಲ್ಲೂ ಅಲ್ಗಾಡದೆ ಒಂದೇ ಕಡೆ ಮಲಗಿರುವಂಥ ಸಾಧ್ಯತೆ ಸಂದರ್ಭ ಇರುತ್ತೆ ಸ್ವಲ್ಪ ಅಲ್ಗಾಡಿದ್ರು ನೋವು ಹೆಚ್ಚಾಗುತ್ತೆ ಮುಂಚೆ ನಾನು ಒಂದು ಕೊಲಿಕಿ ಪೇನ್ ಅಂತ ಹೇಳಿದ್ದೆ ಅದರಲ್ಲಿ ಮನುಷ್ಯ ಬಿದ್ದು ಹೊರಳಾಡ್ತಾನೆ ಆ ನೋವನ್ನ ಕಡಿಮೆ ಮಾಡ್ಕೊಳ್ಳೋಕೆ ಒಂದು ಪ್ರಯತ್ನ ಮಾಡ್ತಾನೆ ಆದರೆ ಈ ಗಾರ್ಡಿಂಗ್ ಪೇನ್ ಪೆರಿಟೋನೈಟಿಸ್ ಅಂತ ನಾವೇನು ಹೇಳ್ತಿದ್ದೀವಿ ಈ ಥರದ ನೋವುಗಳಲ್ಲಿ ಒಂದು ಸ್ವಲ್ಪ ಅಲ್ಗಾಡಿದ್ರೂ ನೋವು ಸಿಕ್ಕಾಬಿಟ್ಟೆ ಜಾಸ್ತಿ ಆಗುತ್ತೆ ಇದೊಂದು ಸಿವಿಯರ್ ಮೋಸ್ಟ್ ಟೈಪ್ ಆಫ್ ಪೇನ್ ಸರ್ ಇವಾಗ ನೀವು ಶೂಲೆಯ ವಿವಿಧ ಬಗೆಗಳ ಬಗ್ಗೆ ತಿಳಿಸ್ಕೊಟ್ರಿ
ಒಂದು ಕರೆ ಇದೆ ಸರ್, ಕೇಳಿ ಬರೋಣ. ಹಲೋ ಹಲೋ, ನಮಸ್ಕಾರ. ಪ್ರಭಾಕರ್ ಅಂತ ಕಾರ್ಯಾಲಯ. ನಮಸ್ತೆ ನಮಸ್ತೆ ನಮಸ್ತೆ. ಹಾ ನಮಸ್ತೆ, ಹೇಳಿ ದಿವಾಕರ್. ಜೋರಾಗಿ ಹೇಳಿ. ಪ್ರಭಾಕರ್. ಪ್ರಭಾಕರ್ ಸರ್, ತಿಂಡಿ ತಿಂದಾಗ, ತಿಂಡಿ ತಿಂದ ನಂತರ ಅಥವಾ ಊಟ ಮಾಡಿದ ನಂತರ ಸ್ವಲ್ಪ ಹೊಟ್ಟೆ ನೋವು ಬರುತ್ತೆ, ಇಮಿಡಿಯೇಟ್ ಟಾಯ್ಲೆಟ್ ಹೋಗ್ಬೇಕು ಅನ್ಸುತ್ತೆ. ಹಾ, ಇದು ಯಾವ ಕಾರಣಕ್ಕೋಸ್ಕರ, ಇದಕ್ಕೇನಾದ್ರೂ ಮೆಡಿಸಿನ್ ಇದೆಯಾ ಸರ್? ಕಾಮನ್ ಆಗಿ ಇದು ಸಣ್ಣ ಕರುಳು ಅಥವಾ ದೊಡ್ಡ ಕರುಳಲ್ಲಿ ಇನ್ಫೆಕ್ಷನ್ ಆದಾಗ ಆಗುವಂಥ ಒಂದು ಸಹಜವಾದ ಒಂದು ಲಕ್ಷಣ. ಆ್ಯಸ್ ಇಟ್ ಈಸ್ ಮನುಷ್ಯನಿಗೆ ನಾನು ಮುಂಚೆ ಒಂದ್ಸಲ ಹೇಳಿದಂಗೆ ಊಟ ಆದ ತಕ್ಷಣ ಮೋಷನ್ಗೆ ಹೋಗಬೇಕು ಅನ್ನೋ ಫೀಲಿಂಗ್ ಇರುತ್ತೆ, ಆದರೆ ಅದು ಮೈಲ್ಡ್ ಫೀಲಿಂಗು, ಅದನ್ನ ಅವಾಯ್ಡ್ ಮಾಡ್ಕೋಬೋದು. ಬಟ್ ಹೋಗಲೇಬೇಕಾದ ಅನಿವಾರ್ಯತೆ ಬರುವಂಥದ್ದು ಸಾಧಾರಣ ಕರುಳಿನಲ್ಲಿ ಇನ್ಫೆಕ್ಷನ್, ಕೊಲೈಟಿಸ್ ಅಂತ ಹೇಳ್ತೀವಿ, ಆ ಸಂದರ್ಭಗಳಲ್ಲಿ ಈ ಥರದ ಸಮಸ್ಯೆ ಬರುತ್ತೆ. ಇದು ಹೆಚ್ಚಾಗಿ ಫುಡ್ ಇನ್ಫೆಕ್ಷನಿಂದ ಆಗುವಂಥದ್ದು, ಹೈಜಿನಿಕ್ ಫುಡ್, ಕ್ಲೀನ್ಲಿನೆಸ್ ಇಲ್ಲದೇ ಇರೋಂಥ ಫುಡ್ ಸೇವನೆಯಿಂದ. ಸ್ವಲ್ಪ ನಮ್ಮ ದೇಶದಲ್ಲಿ ಅದು ತುಂಬ ಕಾಮನ್ನು, ನೊಣಗಳು ಕೂತಿರೋಂಥ ಆಹಾರ ನಾವು ಎಷ್ಟೋ ಸಲ ಸೇವಿಸುವಂಥ ಅನಿವಾರ್ಯತೆ ಬಂದುಬಿಡುತ್ತೆ, ಯಾವುದೋ ಫಂಕ್ಷನಲ್ಲಿ ಊಟ ಮಾಡ್ತೀವಿ, ಹಾಗಾಗಿ ಇನ್ಫೆಕ್ಷನ್ ಆಗುವಂಥ ಸಾಧ್ಯತೆ ತುಂಬ ಹೆಚ್ಚಿರುತ್ತೆ. ಸೊ ಇಂಥ ಸಂದರ್ಭದಲ್ಲಿ ನೀವು ಹೇಳ್ದಂಗೆ ಟಿಪಿಕಲಿ ಊಟ ಆದ ತಕ್ಷಣ ಮೋಷನ್ಗೆ ಹೋಗ್ಬೇಕು ಅನ್ನೋ ಫೀಲಿಂಗು, ಮೋಷನ್ಗೆ ಹೋಗಿ ಬಂದಮೇಲೆ ಸ್ವಲ್ಪ ಹೊಟ್ಟೆ ನೋವು ರಿಲೀಫ್ ಸಿಗುತ್ತೆ, ಈ ಥರದ ನೋವು ಕಂಡುಬರುತ್ತೆ. ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ತಿಳ್ಕೊಳ್ತೀವಿ. ಥ್ಯಾಂಕ್ ಯು. ಥ್ಯಾಂಕ್ ಯು ಪ್ರಭಾಕರ್. ಸರ್, ಈಗ ಈ ಶೂಲೆಯ ವಿಂಗಡಣೆಯನ್ನು ಯಾವ ರೀತಿ ಮಾಡ್ಬೋದು? ಹಾಂ, ನಮ್ಮ ವೈದ್ಯಕೀಯದಲ್ಲಿ ನಾವು ಬೇರೆ ಬೇರೆ ರೀತಿಯಿಂದ ವಿಂಗಡಣೆ ಮಾಡ್ತೀವಿ. ಫಸ್ಟ್ ಆಫ್ ಆಲ್ ಡ್ಯೂರೇಷನ್ ವೈಸ್, ನಾವು ನೆಕ್ಸ್ಟ್ ಸ್ಲೈಡಲ್ಲಿ ಈ ಸ್ಲೈಡಲ್ಲಿ ನಾವು ನೋಡೋ ಹಾಗೆ ಅಕ್ಯೂಟ್ ಪೇನ್ ಮತ್ತು ಕ್ರಾನಿಕ್ ಪೇನ್ ಅಂತ ನಾವು ವಿಂಗಡಣೆ ಮಾಡ್ತೀವಿ. ಅಕ್ಯೂಟ್ ಪೇನ್ ಅಂತಂದ್ರೇನು? ಕೆಲವು ಗಂಟೆಗಳಿಂದ ಕೆಲವು ದಿನಗಳವರೆಗೆ ಬರುವಂಥ ನೋವನ್ನು ನಾವು ಅಕ್ಯೂಟ್ ಪೇನ್ ಅಂತಂತೀವಿ. ಕ್ರಾನಿಕ್ ಪೇನ್ ಅಂತಂದರೆ ಕೆಲವಾರು ತಿಂಗಳುಗಳು ಮತ್ತು ವರ್ಷಾನುಗಟ್ಟಲೆ ಇರುವಂಥ ನೋವನ್ನು ನಾವು ಕ್ರಾನಿಕ್ ಪೇನ್ ಅಂತಂತೀವಿ. ಈ ಅಕ್ಯೂಟ್ ಪೇನ್ ಅನ್ನೋದು ಸಾಧಾರಣವಾಗಿ ಅಪೆಂಡಿಸೈಟಿಸ್ ಕಾಯಿಲೆಗಳಲ್ಲಿ, ಕಿಡ್ನಿ ಕಲ್ಲಿನ ಕಾಯಿಲೆಗಳಲ್ಲಿ, ಪೆರಿಟೋನೈಟಿಸ್ ಕಾಯಿಲೆಗಳಲ್ಲಿ ಅಥವಾ ಮೆನ್ಸಸ್ ಟೈಮಲ್ಲಿ ಬರುವಂಥ ನೋವಿನಲ್ಲಿ ಕಂಡುಬರುವಂಥದ್ದು. ಕ್ರಾನಿಕ್ ಪೇನ್ ಅಂತನ್ನೋದು ಹೊಟ್ಟೆನಲ್ಲಿ ಯಾವ್ದಾದ್ರು ಗೆಡ್ಡೆಗಳಿದ್ದಾಗ ಕಂಡುಬರುವಂಥದ್ದು, ಅಥವಾ ಈ ಅಕ್ಯೂಟ್ ಪೇನು ಕಡಿಮೆ ಪ್ರಮಾಣದಲ್ಲಿ ಬರ್ತಾ ಇದ್ದಾಗ ಅದನ್ನ ನೆಗ್ಲೆಕ್ಟ್ ಮಾಡಿದ್ರೆ ಇದು ಕ್ರಾನಿಕ್ ಪೇನ್ ಆಗಿ ಆಗುವಂಥ ಒಂದು ಸಾಧ್ಯತೆ. ಇನ್ನೊಂದು ನೆಕ್ಸ್ಟ್ ಟೈಪ್ ಆಫ್ ಕ್ಲಾಸಿಫಿಕೇಶನ್ ಅನ್ನು ಏನು ನೋಡ್ತೀವಿ, ನಾವು ಈ ಅಬ್ಡಮನ್ ಏನು ಉದರ ಇದೆ ಅದನ್ನು 9 ಭಾಗಗಳನ್ನಾಗಿ ನಾವು ಮಾಡ್ತೀವಿ. ಮೇಲ್ಭಾಗ, ಮಧ್ಯಭಾಗ ಮತ್ತು ಕೆಳಭಾಗ, ಅದರಲ್ಲಿ ಒಂದು ರೈಟ್ ಹೈಪೋಕಾಂಡ್ರಿಯಂ, ಎಪಿಗ್ಯಾಸ್ಟ್ರಿಕ್, ಲೆಫ್ಟ್ ಹೈಪೋಕಾಂಡ್ರಿಯಂ, ರೈಟ್ ಲಂಬಾರ್, ಅಂಬಲಿಕಲ್, ಲೆಫ್ಟ್ ಲಂಬಾರ್, ರೈಟ್ ಇಲ್ಯಾಕ್ ಫೋಸ, ಹೈಪೋಗ್ಯಾಸ್ಟ್ರಿಕ್ ರೀಜನ್, ಲೆಫ್ಟ್ ಇಲ್ಯಾಕ್ ಫೋಸ ಅಂತ ಈ ಥರ ವಿಂಗಡಣೆ ಮಾಡ್ತೀವಿ. ಅದರಡಿನಲ್ಲಿ ಬರುವಂಥ ಅಂಗಾಂಗಗಳಿಗೆ ತಕ್ಕ ಹಾಗೆ ನಾವು ಈ ರೀತಿಯ ನೋವು, ಈ ರೀತಿಯ ತೊಂದರೆ ಬರ್ಬೋದು ಅಂತ ವಿಂಗಡಣೆ ಮಾಡ್ತೀರಿ. ಇದು ನಾವು ಅಬ್ಡಮನ್ನಲ್ಲಿ ಒಂದು ಇಮ್ಯಾಜಿನರಿ ಲೈನ್ ಹಾಕ್ಕೊಂಡು ಮಾಡೋಂಥ ಒಂದು ಕ್ಲಾಸಿಫಿಕೇಶನ್. ಮತ್ತೊಂದು ರೀತಿಯ ಕ್ಲಾಸಿಫಿಕೇಶನ್ ಅಂತಂದರೆ ಆಯಾ ಸಿಸ್ಟಮ್ಗೆ ಅನುಗುಣವಾಗಿ, ಈಗ ಜೀರ್ಣಾಂಗಕ್ಕೆ ಸಂಬಂಧಪಟ್ಟಂಥ ನೋವುಗಳು ಇರ್ಬೋದು, ಅದನ್ನ GIT ಗ್ಯಾಸ್ಟ್ರೋಇಂಟೆಸ್ಟಿನಲ್ ಸಿಸ್ಟಮ್ಗೆ ಸಂಬಂಧಪಟ್ಟ ನೋವು, ಉದಾಹರಣೆಗೆ ಗ್ಯಾಸ್ಟ್ರೈಟಿಸ್ ನೋವು ಇರ್ಬೋದು, ಕರುಳಿಗೆ ಸಂಬಂಧಪಟ್ಟ ಕೊಲೈಟಿಸ್ ಇರ್ಬೋದು, ಅಥವಾ ಅಪೆಂಡಿಸೈಟಿಸ್ ಇರ್ಬೋದು, ಅಥವಾ ಹರ್ನಿಯಾ ನೋವು ಇರ್ಬೋದು, ಪೆರಿಟೋನೈಟಿಸ್ ಇರ್ಬೋದು, ಇವೆಲ್ಲ ಜೀರ್ಣಾಂಗಕ್ಕೆ ಸಂಬಂಧಪಟ್ಟ ನೋವು. ಹಾಗೆ ಪ್ಯಾಂಕ್ರೆಟಿಕ್ ಬಿಲಿಯರಿ ಸಿಸ್ಟಮ್, ಲಿವರು, ಗಾಲ್ ಬ್ಲಾಡರ್ ಮತ್ತು ಪ್ಯಾಂಕ್ರಿಯಾಸ್ ಅಂತ ಮೇಧೋಜೀರಕ ಗ್ರಂಥಿ, ಯಕೃತ್ತು ಮತ್ತು ಪಿತ್ತಕೋಶ, ಇವುಗಳಿಗೆ ಸಂಬಂಧಪಟ್ಟಂಥ ಕಾಯಿಲೆಯಿಂದ ನೋವು ಬರೋಂಥದ್ದನ್ನ ಅದೊಂದು ಟೈಪ್ ಆಫ್ ನೋವು ಅಂತ ಮಾಡ್ತೀವಿ. ಜೆನೆಟೋ ಯುರಿನರಿ ಸಿಸ್ಟಮ್, ಕಿಡ್ನಿ ಮತ್ತು ಮೇಲ್ ಜನನಾಂಗ, ಗಂಡಸರ ಜನನಾಂಗಗಳಿಗೆ ಸಂಬಂಧಪಟ್ಟಂಥ ನೋವು ಅಂತ ಬರುವಂಥದ್ದನ್ನು ಒಂದು ಟೈಪ್ ಆಫ್ ಕ್ಲಾಸಿಫಿಕೇಶನ್ ಮಾಡ್ತೀವಿ. ಮತ್ತು ಸ್ತ್ರೀಯರಿಗೆ ಸೀಮಿತವಾದಂಥ ಕೆಲವು ವಿಶಿಷ್ಟವಾದ ಕಾಯಿಲೆಗಳನ್ನು ಒಂದು ರೀತಿ ಕ್ಲಾಸಿಫೈ ಮಾಡ್ತೀವಿ. ಸೊ ಈ ಥರ 3 ರೀತಿಯಲ್ಲಿ ನಾವು ಹೊಟ್ಟೆ ನೋವನ್ನು ವಿಂಗಡಣೆ ಮಾಡ್ಬೋದು. ಸರ್, ಈಗ ಸಾಮಾನ್ಯವಾಗಿ ಹೊಟ್ಟೆ ನೋವು ಕಂಡು ಬರ್ತಾ ಇರುತ್ತೆ, ಅದು ಯಾವ ಕಾರಣಕ್ಕೆ ಅಂತ ಜನರಿಗೆ ಗೊತ್ತಾಗೋದಿಲ್ಲ. ನಿಮ್ಮ ಪ್ರಕಾರ ಸಾಮಾನ್ಯವಾಗಿ ಕಂಡು ಬರುವಂತಹ ಉದರ ಶೂಲೆಗಳಿಗೆ ಕಾರಣಗಳು ಏನು, ಮತ್ತು ಅದಕ್ಕೆ ಯಾವ ರೀತಿ ನಾವು ಪರಿಹಾರವನ್ನು ಕಂಡುಕೊಳ್ಬಹುದು? ಕಾಮನ್ ಆಗಿ ನಾವು ಕಂಡು ಬರುವಂಥದ್ದು, ನೋಡುವಂಥದ್ದು ಒಂದು ಗ್ಯಾಸ್ಟ್ರಿಕ್ಕಿಂದ ಬರುವಂಥದ್ದು. ಗ್ಯಾಸ್ಟ್ರಿಕ್ ಇವತ್ತು ತುಂಬ ಕಾಮನ್ ಆಗ್ತಾ ಇದೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್. ಭಾಳ ಜನ ಅದನ್ನ ಅನುಭವಿಸಿರ್ತಾರೆ, ಎಲ್ಲ ಹೇಳ್ಕೊಳ್ಳೋದು ನಾವು ಕೇಳಿರ್ತೀವಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ ಅಂತ. ಎಲ್ಲರೂ ಇಂದು ಅದಕ್ಕೆ ತಾತ್ಕಾಲಿಕ ಪರಿಹಾರಕ್ಕೆ ಹೋಗ್ತಾ ಇದ್ದಾರೆ. ಗ್ಯಾಸ್ಟ್ರಿಕ್ ಯಾಕಾಗುತ್ತೆ? ನಮ್ಮ ಜಠರದಲ್ಲಿ ಆಸಿಡಿಕ್ ಆಮ್ಲ, ಆಮ್ಲ ಆಸಿಡ್ ಅನ್ನೋದು ಇರುತ್ತೆ, ಹೈಡ್ರೋಕ್ಲೋರಿಕ್ ಆಸಿಡ್ ಅನ್ನೋದು, ಅದು ಹೆಚ್ಚು ಉತ್ಪತ್ತಿ ಆದರೆ ಅಸಿಡಿಟಿ, ಬರ್ನಿಂಗ್ ಪೇನ್ ಕಾಣಿಸ್ಕೊಳುತ್ತೆ. ಯಾವ ಕಾರಣಕ್ಕೆ ಹೆಚ್ಚು ಉತ್ಪತ್ತಿ ಆಗುತ್ತೆ? ನಮ್ಮ ಮೆಡಿಕಲ್ ಇದರಲ್ಲಿ ಒಂದು ಪದ ಯೂಸ್ ಮಾಡ್ತೀವಿ, ಹರಿ ವರಿ ಕರಿ, ಜಾಸ್ತಿ ಆದರೆ ಈ ಥರ ಆಗುತ್ತೆ. ಉದಾಹರಣೆಗೆ ಹರಿ ಗಬ ಗಬ ಅಂತ ತಿನ್ನೋದು, ಧಾವಂತ ಜೀವನ, ಬೇಗ ಹೋಗಬೇಕು, ಬೇಗ ರೀಚ್ ಆಗಬೇಕು, ಬೇಗ ಹಣ ಮಾಡಬೇಕು, ಈ ಧಾವಂತತನದ ಟೆನ್ಷನ್ ಇಂದ ನಮಗೆ ಗ್ಯಾಸ್ಟ್ರಿಕ್ ಇವತ್ತು ಜಾಸ್ತಿ ಬರ್ತಾ ಇದೆ.
ಹೆಚ್ಚಿಗೆ ವರಿ ಮಾಡ್ಕೊಳ್ಳೋದ್ರಿಂದ ಓ ಇವತ್ತು ನಮ್ಮ ಬಾಸ್ ಏನಂತಾರೋ ಬೈತಾರೆ ಸುಮ್ಮನೆ ನಾವು ಕೆಲಸ ಸರಿ ಮಾಡೋಕ್ಕಾಗಲಿಲ್ಲ ಅಂತ ಈ ಥರ ಯಾವುದೋ ಕೆಲವು ವರಿ ಮನೆ ಬಗ್ಗೆ ಅನಾವಶ್ಯಕವಾಗಿ ಚಿಂತೆ ಈ ಎಲ್ಲ ಕಾರಣಗಳಿಂದ ಆಗುತ್ತೆ ಮತ್ತೊಂದು ಕರಿ ಕರಿ ಅಂತಂದರೆ ಹೆಚ್ಚು ಸಾಂಬಾರ್ಯುಕ್ತ ಪದಾರ್ಥ ಖಾರ ಜಾಸ್ತಿ ತಿನ್ನೋದ್ರಿಂದ ಬರುತ್ತೆ ಇಷ್ಟೇ ಅಲ್ಲದೇ ಒಂದೆರಡು ತುಂಬ ಇಂಪಾರ್ಟೆಂಟ್ ಕಾರಣಗಳು ಸ್ಮೋಕಿಂಗ್ ಮತ್ತು ಆಲ್ಕೋಹಾಲ್ ಬಿಡಿ ಸಿಗರೆಟ್ ಸೇವನೆ ಆಲ್ಕೋಹಾಲ್ ಉಪಯೋಗ ಇದರಿಂದ ನಮಗೆ ಗ್ಯಾಸ್ಟ್ರೈಟಿಸ್ ಖಂಡಿತ ಬರುತ್ತೆ ಇದಕ್ಕೆಲ್ಲ ಟ್ರೀಟ್ಮೆಂಟ್ ಎಲ್ಲ ಗೊತ್ತಿರೋಂಗೆ ಆಸಿಡಿಟಿ ಆ್ಯಂಟಿ ಆಸಿಡಿಟಿ ಟ್ರೀಟ್ಮೆಂಟ್ ಇವತ್ತೆಲ್ಲ ಒಳ್ಳೊಳ್ಳೆ ಇದೆಲ್ಲ ಸಿಗ್ತಾ ಇದೆ ಬಟ್ ಇವೆಲ್ಲ ಅಲ್ಪಕಾಲೀನ ಚಿಕಿತ್ಸೆ ಟೆಂಪ್ರರಿ ಕ್ಲಿಯರ್ ಮಾಡೋಂಥದ್ದು ನಾವು ಯಾವತ್ತೂ ಪರ್ಮನೆಂಟ್ ಸೊಲ್ಯೂಷನ್ ನೋಡ್ಕೋಬೇಕಾಗತ್ತೆ ಅವರ ಧಾವಂತ ಜೀವನನ ಅವಾಯ್ಡ್ ಮಾಡಬೇಕು ಯೋಗಾಸನ ಫಾಲೋ ಮಾಡಿ ಅಂತೀವಿ ಕೆಲವು ಡಯಟ್ರಿ ಮಾಡಿಫಿಕೇಶನ್ ಮಾಡ್ಕೊಳ್ಳಿ ಅಂತೀವಿ ಹ್ಯಾಬಿಟ್ಸ್ ಎಲ್ಲ ಚೇಂಜ್ ಮಾಡ್ಕೊಳ್ಳಿ ಅಂತೀವಿ ಸ್ಮೋಕಿಂಗ್ ಆಲ್ಕೋಹಾಲ್ ಹ್ಯಾಬಿಟ್ಸ್ನೆಲ್ಲ ಅವಾಯ್ಡ್ ಮಾಡ್ಕೊಳ್ಳಿ ಅಂತೀವಿ ಕಾಫಿ ಟೀ ಜಾಸ್ತಿ ಸೇವನೆ ಮಾಡಬೇಡಿ ಅಂತಿದ್ದೀವಿ ಅವೆಲ್ಲ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಉಂಟಾಗುತ್ತೆ ಅದನ್ನ ಕಡಿಮೆ ಮಾಡಿ ಅಂತ ಹೇಳ್ತೀವಿ ನೆಕ್ಸ್ಟ್ ಕಾಮನ್ ಆಗಿ ಕಂಡುಬರುವಂಥದ್ದು ಇಂಟರ್ನಲ್ ಕೊಲಿಕ್ ನಮ್ಮ ಸ್ನೇಹಿತರೊಬ್ಬರು ಪ್ರಭಾಕರ್ ಅಂತ ಈಗಷ್ಟೇ ಪ್ರಶ್ನೆ ಮಾಡಿದ್ರು ಊಟ ಮಾಡಿದ ತಕ್ಷಣ ಮೋಷನ್ಗೆ ಹೋಗಬೇಕು ಅನ್ನೋ ಫೀಲಿಂಗ್ ಬರುತ್ತೆ ಅಂತ ಅದು ಸಾಧಾರಣ ಕೊಲೈಟಿಸ್ ಅಮೀಬಿಯಾಸಿಸ್ ಅಂತ ಒಂದು ಕಾಯಿಲೆ ಇದೆ ಫುಡ್ ಇನ್ಫೆಕ್ಷನಿಂದ ಬರೋಂಥದ್ದು ಈ ಕಾಯಿಲೆಯಲ್ಲೂ ಹೊಟ್ಟೆ ನೋವು ಬರುತ್ತೆ ನಮ್ಮ ಭಾರತ ದೇಶದಲ್ಲಿ ಆಲ್ಮೋಸ್ಟ್ ಎವ್ರಿಬಡಿ ವುಡ್ ಹ್ಯಾವ್ ಸಫರ್ಡ್ ಫ್ರಮ್ ದಿಸ್ ಪೇನ್ ಈ ಕಾಯಿಲೆ ಬಂದೇ ಬಂದಿರುತ್ತೆ ಹಾಗಾಗಿ ಅಮೀಬಿಯಾಸಿಸ್ ಅನ್ನೋದು ತುಂಬ ರ್ಯಾಂಪಂಟು ಯಾವುದೋ ಒಂದು ಒಂದು ಇದನ್ನು ಟೆಸ್ಟ್ ಮಾಡಿದಾಗ ಒಬ್ಬರು ಯಾರೋ ಒಂದು ಥೀಸಿಸ್ ಮಾಡಿದಾಗ ಹೇಳಿದ್ರು ನಿಯರ್ಲಿ 80% ಆಫ್ ಇಂಡಿಯನ್ ಪೀಪಲ್ ವುಡ್ ಬಿ ಸಫರಿಂಗ್ ಫ್ರಮ್ ಅಮೀಬಿಯಾಸಿಸ್ ಒನ್ ಆರ್ ದಿ ಅದರ್ ಟೈಮ್ ಇನ್ ದರ್ ಲೈಫ್ ಟೈಮ್ ಅಂತ ಸಿವಿಯರ್ ಪ್ರಾಬ್ಲಮ್ ಏನಾದರೂ ಆಗಬಹುದಾ ತುಂಬಾ ಸಿವಿಯರ್ ಪ್ರಾಬ್ಲಮ್ ಆಗೋದಿಲ್ಲ ಬಟ್ ಸಫರಿಂಗ್ ಜಾಸ್ತಿ ಇರುತ್ತೆ ಹಾಗಾಗಿ ಇನ್ಫೆಕ್ಷನ್ ಆಗೋದು ಅವರ ಶರೀರದ ಇಂಪಾರ್ಟೆಂಟ್ ಈಗ ಬ್ಲಡ್ ಇರ್ಬೋದು ಮೋಷನ್ ಎಲ್ಲ ಹೋಗುವಂಥದ್ದು ಬೇರೆ ಮಿನರಲ್ಸ್ ಅದೆಲ್ಲನೂ ಲಾಸ್ ಆಗ್ತಾ ಹೋಗುತ್ತೆ ಅವ್ರಿಗೆ ಚೆನ್ನಾಗಿ ಬೆಳೆಯೋದಕ್ಕೆ ಅವಕಾಶ ಆಗೋದಿಲ್ಲ ಸೊ ಈ ತರದ ಸಫರಿಂಗ್ಸ್ ಇದ್ದೇ ಇರುತ್ತೆ ಜೀವಕ್ಕೆ ಎರವಾಗುವಂತ ಪರಿಸ್ಥಿತಿ ಏನಿಲ್ಲದೆ ಹೋದ್ರೂ ಸಾಕಷ್ಟು ಸಫರಿಂಗ್ ಮಾತ್ರ ಇರುತ್ತೆ ನೆಕ್ಸ್ಟ್ ಕಾಮನ್ ಕಂಡೀಷನ್ ಅಪೆಂಡಿಸೈಟಿಸ್ ಅಂತ ಹೇಳ್ತೀವಿ ಅಪೆಂಡಿಕ್ಸ್ ಅಲ್ಲಿ ಕೀತ್ಕೊಂಡಾಗ ಅಪೆಂಡಿಸೈಟಿಸ್ ಅಂತ ಅನ್ನುವಂಥದ್ದು ಹಾಗೇನೆ ಹರ್ನಿಯ ಇವತ್ತು ಬಹಳ ಜನ ಹರ್ನಿಯ ಬಗ್ಗೆ ಐಡಿಯಾ ಇಟ್ಕೊಂಡಿದ್ದಾರೆ ನಾಲೆಡ್ಜ್ ಇಟ್ಕೊಂಡಿದ್ದಾರೆ ಈ ಚಿತ್ರದಲ್ಲಿ ನೀವು ನೋಡೋ ಹಾಗೆ ಒಂದು 4-5 ಕಡೆಗಳಲ್ಲಿ ಮುಖ್ಯವಾಗಿ ಹರ್ನಿಯ ಕಂಡು ಬರ್ಬೋದು ಹೊಕ್ಲತ್ರ ಕಂಡು ಬರುವಂತಹ ಹರ್ನಿಯನ್ನ ಅಂಬಲಿಕಲ್ ಹರ್ನಿಯ ಅಂತೀವಿ ಹೊಕ್ಲಿಂದ ಮೇಲ್ಭಾಗದಲ್ಲಿ ಕಂಡು ಬರುವಂಥದ್ದನ್ನ ಎಪಿಗ್ಯಾಸ್ಟ್ರಿಕ್ ಹರ್ನಿಯ ಅಂತೀವಿ ಹಾಗೆ ಕೆಳಗಡೆ ಗ್ರಾಯಿನ್ ರೀಜನ್ ಅಲ್ಲಿ ಕಂಡು ಬರುವಂಥದ್ದನ್ನ ಇಂಗ್ವನಲ್ ಹರ್ನಿಯ ಫಿಮಲ್ ಹರ್ನಿಯ ಅಂತೀವಿ ಇವು ಸಹ ಹೊಟ್ಟೆ ನೋವಿಗೆ ಒಂದು ಮುಖ್ಯವಾದ ಕಾರಣ ಇದಷ್ಟೇ ಅಲ್ಲದೇ ಬೇರೆ ಕಿಡ್ನಿ ಕಲ್ಲುಗಳು ಬೇರೆ ರೀತಿಯ ನೋವುಗಳು ಸಹ ಕಾಣಿಸ್ಕೋಬಹುದು ಸರ್ ಇದಕ್ಕೆ ಪರಿಹಾರಗಳು ಹೇಗೆ ಈಗ ಗ್ಯಾಸ್ಟ್ರೈಟಿಸ್ ಬಗ್ಗೆ ನೀವು ಹೇಳಿದ್ರಿ ಈಗ ಏನ್ ಮಾಡ್ತಾರೆ ಜನರು ಸಾಮಾನ್ಯವಾಗಿ ಹೊಟ್ಟೆ ನೋವು ಬಂದ್ರೆ ಮೆಡಿಕಲ್ ಸ್ಟೋರ್ಗೆ ಹೋಗ್ತಾರೆ ಹೊಟ್ಟೆ ನೋವು ಅಂತ ಹೇಳಿ ಟ್ಯಾಬ್ಲೆಟ್ ಅನ್ನ ತಗೊಳ್ಳುವಂಥದ್ದು ಡಾಕ್ಟರ್ ಹತ್ರ ಹೋಗ್ದೇನೆ ಈ ರೀತಿ ಜಡ್ಜ್ ಮಾಡೋದು ಅನಲೈಸ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ ನಮ್ಮ ದೇಶದಲ್ಲಿ 24 ಗಂಟೆ ಕಾಲ ಎಲ್ಲ ವೈದ್ಯರು ಸಿಗ್ತಾರೆ ಅಂತ ನಾವಿನ್ನು ಗ್ಯಾರಂಟಿ ಕೊಡಕ್ ಆಗದೇ ಇರೋ ಒಂದು ಕಾರಣಕ್ಕೆ ಏನೋ ಮಧ್ಯರಾತ್ರಿಯಲ್ಲಿ ನೋವು ಬಂದಾಗ ಅಥವಾ ವೈದ್ಯರು ಸಿಗದೇ ಇದ್ದಾಗ ತಾತ್ಕಾಲಿಕವಾಗಿ ಮೆಡಿಕಲ್ ಸ್ಟೋರ್ನಲ್ಲಿ ಒಂದು ನೋವು ನಿವಾರಕ ಮಾತ್ರೆ ತಗೊಳ್ಳೋದು ಅಥವಾ ವೈದ್ಯರು ಸಿಗೋವರೆಗೂ ಯಾಕಂದರೆ ಎಷ್ಟೋ ಸಲ ವೈದ್ಯರು ಬಿಸಿ ಇರ್ತಾರೆ ಅವ್ರಿಗೆ ಅಪಾಯಿಂಟ್ಮೆಂಟ್ ಸಿಗದೇ ಇರ್ಬೋದು ಅಂಥ ಸಂದರ್ಭದಲ್ಲಿ ಒಂದೆರಡು ನೋವು ನಿವಾರಕ ಮಾತ್ರೆಗಳನ್ನು ತಗೊಳ್ಳೋದು ಪರವಾಗಿಲ್ಲ ಆದರೆ ಅದನ್ನೇ ಅಭ್ಯಾಸ ಮಾಡ್ಕೊಳ್ಳೋದು ತಪ್ಪು ಪದೇ ಪದೇ ತಗೊಳ್ತಾ ಇರೋದು ಅದು ಒಳ್ಳೇದಲ್ಲ ಒಂದು 2 ದಿವಸ ಆದ್ರೂ ನೋವು ನಿವಾರಣೆ ಆಗಲಿಲ್ಲ ಈಗ ಉದಾಹರಣೆಗೆ ಅಜೀರ್ಣಕ್ಕಾಯಿತು ಅಂತಂದರೆ ಎಷ್ಟೋ ಜನಕ್ಕೆ ಮನೆ ಮದ್ದು ಮಾಡಿಕೊಂಡು ಕ್ಲಿಯರ್ ಮಾಡ್ಕೊಳ್ಳೋಂಥ ಅಭ್ಯಾಸ ಉಂಟು ಹಾಗೆಯೇ ನಮ್ಮ ಆಯುರ್ವೇದದಲ್ಲಿ ಅಥವಾ ನಮ್ಮ ಸಂಸ್ಕೃತದಲ್ಲಿ ಒಂದು ಗಾದೆ ಹೇಳ್ತಾರೆ ಲಂಘನಂ ಪರಮೌಷಧಂ ಅಂತಂದ್ಬಿಟ್ಟು ಯಾವುದೇ ರೀತಿಯ ಹೊಟ್ಟೆ ನೋವಿಗೆ ಲಂಘನ ಅಂದರೆ ಖಾಲಿ ಹೊಟ್ಟೆಲಿ ಇದ್ಬಿಡುವಂಥದ್ದು ಉಪವಾಸ ಮಾಡೋಂಥದ್ದು ಉಪವಾಸದಿಂದ ಬಹಳಷ್ಟು ತೊಂದರೆಗಳನ್ನು ನಿವಾರಣೆ ಮಾಡಬಹುದು ಅಂತ ಹೇಳ್ತಾರೆ ಒಂದು ಕರೆ ಇದೆ ಸರ್ ಹಲೋ ಹಲೋ ಹಾ ನಮಸ್ತೆ ಅಮ್ಮ ತಮ್ಮ ಹೆಸರು ನಮಸ್ತೆ ಮೇಡಮ್ ತಮ್ಮ ಹೆಸರು ಇಂದ್ರಾಣಿ ಅಂತ ಮೇಡಮ್ ಚಿಕ್ಕಮಂಡ್ಯದಿಂದ ಚಿಕ್ಕಮಂಡ್ಯದಿಂದ ಡಾಕ್ಟರ್ ಸುರೇಶ್ ಅವರು ಇದ್ದಾರೆ ನಿಮ್ಮ ಸಮಸ್ಯೆ ಕೇಳ್ಬೋದು ಇಂದ್ರಾಣಿ ಅವರೇ ಥ್ಯಾಂಕ್ಸ್ ಮೇಡಮ್ ಓಕೆ ನಮಸ್ತೆ ಸರ್ ಹಾ ನಮಸ್ತೆ ಹೇಳಿ ಅಮ್ಮ ನಮಸ್ತೆ ನಮ್ಮ ಇಂದ್ರಾಣಿ ಅಂತ ನನ್ನ ಹೆಸರು ಹಾ ನಮಸ್ತೆ ಹೇಳಿ ನಮ್ಮ ಸೊಸೆಗೆ ರಜಾ ಆಗಿದ ತಕ್ಷಣ ತುಂಬಾ ಹೊಟ್ಟೆ ನೋವು ಬರುತ್ತೆ ಸರ್ ಬ್ರೀತಿಂಗ್ ಏನು ಅಷ್ಟು ಜಾಸ್ತಿ ಆಗಿರಲ್ಲ ಫಸ್ಟ್ ದಿನ ಆಮೇಲೆ ತುಂಬಾ ಹೊಟ್ಟೆ ನೋವು ತುಂಬಾ ಒದ್ದಾಡ್ತಾಳೆ ಟ್ಯಾಬ್ಲೆಟ್ ಏನು ರೂಢಿ ಮಾಡಿಲ್ಲ ಇದೀವರೆಗೂ ಸರಿ ಸ್ವಲ್ಪ ಕೋಲ್ಡ್ ಐಟಮ್ ಎಲ್ಲ ಕೊಡ್ತೀನಿ ಅದಕ್ಕೆ ಸರ್ ಈಗ ನೋಡಿದ್ದು ಒಳ್ಳೇದಾಯ್ತು ಸತ್ಯಾಗಿ ಗೊತ್ತಿರ್ಲಿಲ್ಲ ನಂದು ಇವಾಗ ನೋಡಿದೆ ಸರಿಮ್ಮ ಯಾವತರ ಸರ್ 4 ವರ್ಷ ಆಯ್ತು ಮದ್ವೆ ಆಗಿ ಇನ್ನೂ ಮಕ್ಕಳಾಗಿಲ್ಲ ಅವ್ರಿಗೆ ಸರಿ ಸರಿ ಓಕೆ
ಏನು ಅಂದ್ರೆ ಮಕ್ಕಳಿಲ್ಲದೆ ಇರೋ ಸಮಯದಲ್ಲಿ ಯೂಟ್ರಸ್ ಸ್ವಲ್ಪ ಮೆನ್ಸಸ್ ಟೈಮಲ್ಲಿ ನೋವು ಉಂಟಾಗುತ್ತೆ, ಯಾಕಂದ್ರೆ ಅದ್ರ ಗರ್ಭಕೋಶ ಓಪನ್ ಆಗಿರೋದಿಲ್ಲ, ಬಾಯಿ ಜಾಸ್ತಿ ಓಪನ್ ಆಗಿಲ್ಲದೆ ಇರೋ ಕಾರಣಕ್ಕೆ ಮೆನ್ಸಸ್ ಟೈಮಲ್ಲಿ ನೋವು ಕಾಣಿಸ್ಕೊಳುತ್ತೆ. ತುಂಬಾ ನೋವು ತಡ್ಕೊಳಕ್ ಆಗದೆ ಇರೋಂತ ನೋವು ಇದ್ದಾಗ ಕೆಲವು ಮಾತ್ರೆಗಳು ಮತ್ತೆ ಇಂಜೆಕ್ಷನ್ ತಗೊಂಡು ಅದನ್ನ ಉಪಶಮನ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ಅದನ್ನ ಮಾಡೋದಕ್ಕೆ ಮುಂಚೆ ವೈದ್ಯರ ಹತ್ರ ಹೋಗಿ ಒಂದ್ಸಲ ಚೆಕಪ್ ಮಾಡಿಸ್ಕೊಂಡು, ಎರಡು ಕಾರಣಗಳಿಗೆ, ಒಂದು ನೋವಿನ ಕಾರಣಕ್ಕೊಂದು, ಇನ್ನೊಂದು ಮಕ್ಕಳಿಲ್ಲ ಅನ್ನೋ ಕಾರಣಕ್ಕೋಸ್ಕರ, ಎರಡು ಕಾರಣಗಳಿಗೆ ಕೆಳಗಡೆ ಒಂದು ಸ್ತ್ರೀ ರೋಗ ತಜ್ಞರ ಹತ್ರ ಹೋದ್ರೆ ಚೆಕಪ್ ಮಾಡಿ ಹೇಳ್ತಾರೆ. ಹಾಗೇನೆ ಅತಿ ಅವಶ್ಯಕವಾಗಿ ಒಂದು ಸ್ಕ್ಯಾನಿಂಗ್ ಮಾಡಿ ನೋಡ್ತಾರೆ, ಬೇರೆ ಏನಾದ್ರು ಸಮಸ್ಯೆಗಳಿದೆಯಾ ಅಂತಂದ್ಬಿಟ್ಟು. ಇದನ್ನ ಮಾಡಿ ಏನು ಸಮಸ್ಯೆ ಇಲ್ಲ ಅಂತಂದಾಗ ಮೆನ್ಸಸ್ ಟೈಮಲ್ಲಿ ಸ್ವಲ್ಪ ಮಟ್ಟಿಗೆ ಮಾತ್ರೆ ತಗೊಳ್ಳೋದು ಪರವಾಗಿಲ್ಲ, ಆದರೆ ಆದಷ್ಟು ಮಾತ್ರೆಗಳನ್ನ ಅವಾಯ್ಡ್ ಮಾಡ್ಕೊಂಡ್ರಷ್ಟು ಒಳ್ಳೇದು. ವಿಧಿ ಇಲ್ಲದೆ ಇದ್ದಾಗ ಮಾತ್ರೆ ಅಥವಾ ಇಂಜೆಕ್ಷನ್ ತಗೊಂಡು ನೋವನ್ನ ಕಡಿಮೆ ಮಾಡ್ಕೋಬಹುದು. ಮಾತ್ರೆ ಗಿತ್ರೆ ಎಲ್ಲ ರೂಢಿ ಮಾಡಿಲ್ಲ ಸರ್, ಆ ಟೈಮಲ್ಲಿ ಸ್ವಲ್ಪ ಕೋಲ್ಡ್ ಐಟಮ್ ಅಂದ್ರೆ ಬಾಳೆಹಣ್ಣು ತಿಂತಾಳೆ, ಅಪ್ಪ ಅಚ್ಚಬಾಳೆಹಣ್ಣು ಅಂತಾರಲ್ಲ ಅದನ್ನ ತಿಂತಾಳೆ, ಸ್ವಲ್ಪ ಐದು ತಣ್ಣಗಿರತ್ನಾದ್ರೂ ಲಿಕ್ವಿಡ್ ಅಂತ ಕೊಡ್ತೀವಿ, ಒಳ್ಳೇದು, ಆವಾಗ ಸ್ವಲ್ಪ ಕಂಟ್ರೋಲ್ ಆಗತ್ತೆ. ಮತ್ತೆ ಫಸ್ಟ್ ದಿನ ಏನ್ ಬ್ಲೀಡಿಂಗ್ ಆಗಲ್ಲ, ಆಮೇಲೆ ಆರ್ ದಿನ ಏಳು ದಿನ ಆಗುತ್ತೆ ಸರ್, ತುಂಬಾ ತೆಳ್ಳಗಿದ್ದಾಳೆ ಅವಳು. ಸರಿ ಸರಿ, ದಪ್ಪ ಇದಾರ ಸಣ್ಣಗಿದಾರ? ಸರಿ ಸರಿ, ಸೊ ನೀವು ಮಾಡ್ತಿರೋದು ಸರಿ ಇದೆ. ಇಷ್ಟರಲ್ಲೇ ಅವ್ರಿಗೆ ನೋವು ನಿವಾರಣೆ ಆಗುತ್ತೆ ಅಂದ್ರೆ ತುಂಬಾ ಸಂತೋಷ. ನಾವು ಆದಷ್ಟು ವೈದ್ಯರು ನಾವೇನ್ ಹೇಳೋದು ಅಂತಂದ್ರೆ, ಆದಷ್ಟು ನಮ್ಮ ಮೆಡಿಸಿನ್ಸ್ ಇಂದ ದೂರ ಇರಿ ಅಂತ ಹೇಳ್ತೀವಿ. ನಾವು ಸಾಧಾರಣ ರೋಗಿಗಳಿಗೆ ಹೇಳೋದು ಏನು ಅಂತಂದ್ರೆ, ಆದಷ್ಟು ಮೆಡಿಸಿನ್ಸ್ ಇಂದ ದೂರ ಇರಿ ಅಂತ ಹೇಳ್ತೀವಿ. ಎಷ್ಟು ಅನಿವಾರ್ಯತೆ ಇದ್ದಾಗ ಮೆಡಿಸಿನ್ಸ್ ಬರ್ಕೊಡ್ತೀವಿ, ತಗೊಂಡು ತುಂಬಾ ಅಪರೂಪಕ್ಕೆ ಉಪಯೋಗಿಸಿ ಅಂತ ಹೇಳ್ತೀವಿ. ಈ ವಿಷಯದಲ್ಲಿ ಒಂದು ಜೋಕ್ ನಂಗೆ ನೆನಪಾಗುತ್ತೆ, ಏನು ಅಂತಂದ್ರೆ ಮೆಡಿಕಲ್ ಕಂಪನಿಗಳು ಮೆಡಿಸಿನ್ಸ್ ಅನ್ನು ತಯಾರು ಮಾಡಬೇಕು, ಯಾಕಂದ್ರೆ ಅವ್ರು ಬದುಕಬೇಕು. ವೈದ್ಯರು ರೋಗಿಗಳಿಗೆ ಮೆಡಿಸಿನ್ಸ್ ಬರ್ಕೊಡ್ಬೇಕು, ಯಾಕಂದ್ರೆ ವೈದ್ಯರು ಬದುಕಬೇಕು. ರೋಗಿಗಳು ಏನ್ ಮಾಡ್ಬೇಕು ಅಂದ್ರೆ ಮೆಡಿಸಿನ್ಸ್ ಹೆಚ್ಚಿಗೆ ತಗೋಬಾರ್ದು, ಯಾಕಂದ್ರೆ ಅವರು ಬದುಕಬೇಕು. ಒಂದು ಕರೆ ಇದೆ ಸರ್. ಹಲೋ ಹಲೋ ಹಲೋ, ಹಾ ನಮಸ್ತೆ ಅಮ್ಮ, ತಮ್ಮ ಹೆಸರು? ಹಲೋ ಹಲೋ ಮೇಡಮ್, ನನ್ನ ಹೆಸರು ಮೈಥಿಲಿ ಅನ್ಬಿಟ್ಟು. ಹಾ, ಎಲ್ಲಿಂದ ಮಾತಾಡ್ತಿರೋದು ಮೈಥಿಲಿ ಅವರೇ? ನಾವು ಸಾತ್ನೂರಿಂದ ಮೇಡಮ್. ಸಾತ್ನೂರಿಂದ, ಹಾ ಡಾಕ್ಟರ್ ಸುರೇಶ್ ಅವರಿದ್ದಾರೆ, ನಿಮ್ಮ ಪ್ರಶ್ನೆಗಳನ್ನ ಕೇಳ್ಬೋದು ಮೈಥಿಲಿ ಅವರೇ. ನಮಸ್ತೆ. ಇದು ಸರ್, ನಾನು ಗರ್ಭಕೋಶ ಆಪರೇಷನ್ ಮಾಡಿಸ್ಕೊಂಡೆ, ಒಂದು ಐದು ವರ್ಷ ಆಯ್ತು. ಐದು ವರ್ಷ ಆಯ್ತಾ? ಹಾ ಹೌದು ಸರ್, ತುಂಬಾ ದಪ್ಪ ಆಗ್ಬಿಟ್ಟೆ. ಅದಕ್ಕೆ ಅದು ಆಪರೇಷನ್ ಮಾಡಿಸ್ಕೊಂಡಿರೋದಕ್ಕೆ ದಪ್ಪ ಅನ್ನ ಏನು ಅಂತ ತಿಳ್ಕೋಬೇಕಿತ್ತು. ಹೌದು, ಆಪರೇಷನ್ ಮಾಡಿಸ್ಕೊಂಡ ಬಹಳ ಜನ ದಪ್ಪ ಆಗ್ತಾರೆ, ಅದನ್ನ ನಾವೆಲ್ಲ ಗಮನಿಸಿದ್ದೀವಿ. ಅದಕ್ಕೆ ಮುಖ್ಯವಾದ ಕಾರಣ ಏನು ಅಂತಂದ್ರೆ, ಆಪರೇಷನ್ ಆದ್ಮೇಲೆ ಬಹಳಷ್ಟು ಜನ ತಪ್ಪು ಡಯಟ್ ಮಾಡ್ತಾರೆ, ಆಹಾರ ಸರಿಯಾದ ರೀತಿಯಲ್ಲಿ ತಗೊಳ್ಳೋದಿಲ್ಲ, ಆಮೇಲೆ ಹೆಚ್ಚಿಗೆ ಕೆಲಸ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆಪರೇಷನ್ ಮುಂಚೆ ಏನು ಸಾಕಷ್ಟು ಎಲ್ಲ ಕೆಲಸ ಮಾಡ್ತಿದ್ರು, ಆಪರೇಷನ್ ಆದ ನಂತರ ಆ ಭಯದಲ್ಲಿ ಕೆಲಸ ಮಾಡಿದ್ರೆ ಏನು ಎತ್ತ ಆಗ್ಬಿಡುತ್ತೋ ಮತ್ತೆ ಹೊಲಿಗೆ ಎಲ್ಲಿ ಬಿಟ್ಟು ಹೋಗುತ್ತೋ ಅನ್ನೋ ಒಂದು ಭಯದಲ್ಲಿ ಜಾಸ್ತಿ ಕೆಲಸ ಮಾಡ್ದೇನೆ, ಆಕ್ಟಿವಿಟೀಸ್ ಕಡಿಮೆ ಆಗೋದ್ರಿಂದ ಬೊಜ್ಜು ಬರುತ್ತೆ. ನಾನು ಒಂದು ಉದಾಹರಣೆ ಹೇಳೋದೇನು ಅಂದರೆ, ಸಿನಿಮಾ ಆ್ಯಕ್ಟ್ರೆಸ್ಗಳು ಭಾಳ ಜನ ನೀವು ಗಮನಿಸಿರ್ಬೋದು, ಮಕ್ಕಳಾದ್ಮೇಲೂ ಸಹ ಅವರ ಬಾಡಿನ ಮೇಂಟೈನ್ ಮಾಡ್ಕೊಂಡಿರ್ತಾರೆ, ಸ್ಲಿಮ್ ಆಗೇ ಇರ್ತಾರೆ. ಯಾಕೆ ಅಂದರೆ ಅವರು ಸರಿಯಾದ ಪ್ರಮಾಣದಲ್ಲಿ ನಿಗದಿತವಾಗಿ ವ್ಯಾಯಾಮ ಮಾಡಿಕೊಂಡು ಎಕ್ಸಸೈಸ್ ಮಾಡಿಕೊಂಡು ಡಯಟ್ ಮಾಡಿಕೊಂಡು ಮೇಂಟೈನ್ ಮಾಡ್ತಾರೆ. ಹಾಗಾಗಿ ಆಪರೇಷನಿಂದ ದಪ್ಪ ಆಯಿತು ಅಂತಲ್ಲ, ಬಟ್ ಒಂದು ಆಪರೇಷನ್ ನೆಪದಿಂದ ದಪ್ಪ ಆಗಿರ್ತಾರೆ ಅಷ್ಟೇನೆ. ತಾವು ಈಗಲೂ ಮನ್ಸು ಮಾಡಿದ್ರೆ ಬೊಜ್ಜನ್ನ ಕರಗಿಸ್ಕೋಬಹುದಮ್ಮ. ಏನು ಊಟದಲ್ಲಿ ಸ್ವಲ್ಪ ನಾರಿನಂಶ ಇರುವಂತ ಆಹಾರ ಜಾಸ್ತಿ ತಗೋಬೇಕು, ಕ್ಯಾಲೋರಿ ಉಂಟು ಮಾಡೋಂತ ಈಗ ಅನ್ನ ಮುದ್ದೆ ಚಪಾತಿ ಈ ತರದ ಆಹಾರನ ಸ್ವಲ್ಪ ಕಡಿಮೆ ಮಾಡಬೇಕು. ವಾಕಿಂಗ್, ನಿಯಮಿತವಾಗಿ ವಾಕಿಂಗು ಎಕ್ಸಸೈಸ್ ಇದೆಲ್ಲ ಮಾಡಬೇಕಾಗುತ್ತೆ. ಸರ್, ಗ್ಯಾಸ್ಟ್ರಿಟಿಸ್ ಬಗ್ಗೆ ಹೇಳ್ತಾ ಇದ್ರಿ, ಗ್ಯಾಸ್ಟ್ರಿಟಿಸ್ ಇದಕ್ಕೆ ಪರಿಹಾರಗಳೇನು ಸರ್? ಹಾಂ, ನಾವು ಮುಖ್ಯವಾಗಿ ತಾತ್ಕಾಲಿಕ ಪರಿಹಾರದ ಬಗ್ಗೆ ನಾವು ಹೇಳೋದೇನು ಅಂದರೆ, ಅಸಿಡಿಟಿ ಕಡಿಮೆ ಮಾಡೋಂಥ ಕೆಲವು ಇಂಜೆಕ್ಷನ್ಸ್ ನಾವು ತಗೊಳಕ್ಕೆ ಹೇಳ್ತೇವೆ. ಮುಖ್ಯವಾಗಿ ನಾವು ಅವ್ರಿಗೆ ಹೇಳಬೇಕಾಗಿರೋದೇನು ಅಂದರೆ, ಲಾಂಗ್ ಟರ್ಮ್ ಇಫೆಕ್ಟ್ಸ್ ಅಂದರೆ ಸ್ಮೋಕಿಂಗು, ಆಲ್ಕೋಹಾಲ್ ಈ ಥರದ ಅಭ್ಯಾಸಗಳನ್ನ ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಒಂದು ಕರೆ ಇದೆ ಸರ್. ಹಲೋ ಹಲೋ, ಹಾಂ ನಮಸ್ತೆ ಸರ್, ಡಾಕ್ಟರ್ ಹತ್ರ ಮಾತಾಡ್ಬೇಕಾಗಿತ್ತು. ಮಾತಾಡಿ, ತಮ್ಮ ಹೆಸರು? ತಮ್ಮ ಹೆಸರು? ನಮಸ್ತೆ. ಹಾಂ ನಮಸ್ತೆ, ತಮ್ಮ ಹೆಸರು ಹೇಳಿ.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್. ನನ್ನ ಹೆಸರು ಪುಟ್ಟಣ್ಣ ಅಂತ, ವನಹಳ್ಳಿ ಮಠದಿಂದ ಸರ್. ಹಾ ಹೇಳಿ, ನಮಸ್ತೆ ಪುಟ್ಟಣ್ಣ ಅವರೇ. ಹೇಳಿ ನಿಮ್ಮ ಸಮಸ್ಯೆನ ಹೇಳಿ ಸರ್. ಅದೇ ನನ್ನ ಮಗಳಿಗೆ ಮದುವೆ ಆಗಿ 8 ವರ್ಷ ಆಯ್ತು ಸರ್. ಅವಳು ತಿಂಗಳು ತಿಂಗಳು ಪೇರೇಡ್ ಆಗಲ್ಲ. ಅದು ನಾನು ಸುಮಾರು ಸುರಭಿಯಲ್ಲಿ ಎಲ್ಲ ತೋರಿಸ್ತೆ ಸರ್. ತೋರ್ಸಿದ್ರೆ ಪಿ ಸಿ ಓಡಿ ಪ್ರಾಬ್ಲಮ್ ಅಂದ್ರು, ಮೆಡಿಸಿನ್ ತಗೊಂಡಾಗ ರಜಾ ಆಯ್ತಾಳೆ. ತೋರ್ಸಾದ್ಮೇಲೆ ತಿರ್ಗಾ ಮತ್ತೆ ರಜಾ ಆಗಲ್ಲ ಸರ್. ಈಗ 3 ತಿಂಗಳು ಆಯ್ತು, ಮತ್ತೆ ರಜಾ ಆಯ್ತಾಳೆ ಅವಳು. ಪಿ ಸಿ ಓಡಿ ಪ್ರಾಬ್ಲಮ್ ಬಗ್ಗೆ ಹೇಳ್ತಾ ಇದ್ದಾರೆ, ಮಕ್ಕಳಾಗಿಲ್ಲ ಅಂತಂದ್ಬಿಟ್ಟು. ಇದು ನಮ್ಮ ಇವತ್ತಿನ ವ್ಯಾಪ್ತಿಗೆ ಬರೋದಿಲ್ಲ, ಆದರೂ ಒಂದು ಅವ್ರ ಪ್ರಶ್ನೆ ಕೇಳೋದ್ರಿಂದ ಉತ್ತರ ಕೊಡ್ಬೋದು. ಇದನ್ನು ಒಂದು 80% ಆಫ್ ದಿ ಟೈಮ್ಸ್ ನಾವು ಮೆಡಿಸಿನ್ಸಲ್ಲಿ ಸರಿ ಮಾಡುವಂಥ ಸಾಧ್ಯತೆ ಇರುತ್ತೆ. ಅವರು ಸೂಕ್ತವಾದ ಸ್ತ್ರೀರೋಗ ತಜ್ಞರ ಹತ್ರ ಹೋದರೆ ಅದಕ್ಕೆ ಚಿಕಿತ್ಸೆ ಕೊಡ್ತಾರೆ. ಕೆಲವು ಸಲ ಒಂದು ಆಪರೇಷನ್ ಮಾಡಿ ಪಿ ಸಿ ಓಡಿ ಪ್ರಾಬ್ಲಮ್ನ ನಿವಾರಣೆ ಮಾಡ್ಕೋಬೋದು. ಅದಕ್ಕೆ ಮುಖ್ಯವಾಗಿ ಅವರೇನಾದ್ರೂ ಬೊಜ್ಜೇನಾದ್ರು ಇದೆಯಾ, ದಪ್ಪ ಇದ್ದಾರಾ ಅಂತಂದ್ಬಿಟ್ಟು ತಿಳ್ಕೊಂಡು ಸ್ವಲ್ಪ ಹ್ಯಾಬಿಟ್ಸ್ ಬದಲಾಯಿಸಿ ಅವರು ಸಣ್ಣ ಆಗೋಂಗೆ ಒಂದು ಮಾಡಿದ್ರೆ ಟ್ರೀಟ್ಮೆಂಟ್ ಸಕ್ಸಸ್ಫುಲ್ ಆಗುತ್ತೆ. ಒಂದು 99% ಆಫ್ ದಿ ಕೇಸಸ್ ಪಿ ಸಿ ಓಡಿ ಪ್ರಾಬ್ಲಮ್ ಸಕ್ಸಸ್ ಆಗಿಬಿಟ್ಟು ಮಕ್ಕಳಾಗುವಂಥ ಸಾಧ್ಯತೆ ಇದೆ. ಸರಿ, ಹಾಗಂದ್ರೆ ಅಂದರೆ ಸಕ್ಸಸ್ ತುಂಬ ಚೆನ್ನಾಗಾಗತ್ತೆ. ಅದಕ್ಕೆ ಮೆಡಿಸಿನ್ಸಿಂದ ಪರಿಹಾರ ಸಿಗಲಿಲ್ಲ ಅಂದರೆ ಒಂದು ಆಪರೇಷನ್ ಮಾಡಿ, ಓವೇರ್ ಅಂಡ್ ಡ್ರಿಲ್ಲಿಂಗ್ ಅಂತ ಒಂದು ಆಪರೇಷನ್ ಮಾಡೋಂಥ ಪರಿಸ್ಥಿತಿ, ಅದನ್ನು ಮಾಡಿದ್ರೆ ಸಕ್ಸಸ್ ಆಗೋ ಚಾನ್ಸಸ್ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಪ್ರಶ್ನೆಗೆ ಉತ್ತರ, ಅದನ್ನು ಮಾಡ್ತಿದ್ದು ಪಿ ಸಿ ಓಡಿ ಮಾಡಿನೋ ಓವೇರ್ ಅಂಡ್ ಡ್ರಿಲ್ಲಿಂಗ್ ಮಾಡಿನೋ ಅವ್ರಿಗೆ ಸಕ್ಸಸ್ ಆಗಿಲ್ವಾ? ಹಲೋ ಹಲೋ, ಅದನ್ನು ಮಾಡ್ತಿ ಎಲ್ಲ ಇದು ಮಾಡ್ತಿದ್ರು ಸರ್. ಭವಾನಿ ಶಂಕರ್ ಡಾಕ್ಟರ್ ಶಂಕರ್ ಬರ್ತಾರೆ, ನೀವು ಅವ್ರ ಮನೆ ಹತ್ರ ಬರ್ತಾ ಇರ್ತೀರಲ್ಲ ನಾವು, ಅದು ಕೂಡ ಸಕ್ಸಸ್ ಆಗಿಲ್ಲ. ಸೊ ಈ ತರದ ಪರಿಸ್ಥಿತಿ ಇದ್ದಾಗ ಮೈಸೂರು ಅಥವಾ ಬೆಂಗಳೂರುಗಳಲ್ಲಿ ನೋಡಿದೆ ಸರ್ ನಾನು ನಿಮ್ನ, ಅದಕ್ಕೆ ನಿಮ್ ಓಕೆ. ನಾವು ಮುಂದಿನ ಕೆಲವು ಇದರಲ್ಲಿ ನಾವು ಪಿ ಸಿ ಓಡಿ ಪ್ರಾಬ್ಲಮ್ಸ್ ಸ್ತ್ರೀಯರಿಗೆ ಸಂಬಂಧಪಟ್ಟ ಪ್ರಾಬ್ಲಮ್ಸ್ ನಾವು ಅಟೆಂಡ್ ಮಾಡ್ಬೋದು ಅಂತಂದ್ರೆ, ಇವತ್ತು ನಾವು ಬರೀ ಹೊಟ್ಟೆ ನೋವಿಗೆ ಸಂಬಂಧಪಟ್ಟಂಗೆ ನಮ್ಮ ಡಿಸ್ಕಷನ್ ಇಟ್ಕೊಂಡಿರೋದ್ರಿಂದ ಇದು ಅದ್ರ ವ್ಯಾಪ್ತಿ ಮೀರಿದ್ದು ಅಂತಂದ್ಬಿಟ್ಟು ಮತ್ತೊಮ್ಮೆ ನಾವು ಇದನ್ನ ತಗೊಂಡು ಡಿಸ್ಕಸ್ ಮಾಡ್ಬೋದು. ಓಕೆ ಸರ್, ಥ್ಯಾಂಕ್ ಯು ಸರ್. ಈಗ ಗ್ಯಾಸ್ಟ್ರೈಟಿಸ್, ಗ್ಯಾಸ್ಟ್ರೈಟಿಸ್ಗೆ ಮೆಡಿಸಿನ್ಸಲ್ಲಿ ಸಾಧಾರಣವಾಗಿ ಕ್ಲಿಯರ್ ಮಾಡುವಂಥದ್ದು. ಪರ್ಮನೆಂಟ್ ಆಗಿ ಎಫೆಕ್ಟ್ ಸಿಗಬೇಕಂದ್ರೆ ಅವರು ತಮ್ಮ ಟೆನ್ಷನ್ ಫೀಲ್ಡ್ ಲೈಫಿಂದ ಹೊರಗೆ ಬರಬೇಕಾಗತ್ತೆ. ಆಮೇಲೆ ಸಾಂಬಾರ್ ಪದಾರ್ಥ ಹೆಚ್ಚಾಗಿ ಯೂಸ್ ಮಾಡ್ತಾ ಇರೋದನ್ನ ಕಂಟ್ರೋಲ್ ಮಾಡಬೇಕಾಗತ್ತೆ, ಮಸಾಲೆ ಸಾಂಬಾರು ಅದನ್ನೆಲ್ಲ. ಹಾಗೇನೆ ಖಾರ ಜಾಸ್ತಿ ತಿನ್ನೋದನ್ನ ಅವಾಯ್ಡ್ ಮಾಡಬೇಕಾಗತ್ತೆ, ಸ್ಮೋಕಿಂಗು ಡ್ರಿಂಕ್ಸ್ ಎಲ್ಲ ಅವಾಯ್ಡ್ ಮಾಡಬೇಕಾಗತ್ತೆ. ಅಪರೂಪಕ್ಕೆ ಗ್ಯಾಸ್ಟ್ರೈಟಿಸ್ ಜಾಸ್ತಿ ಆಗಿಬಿಟ್ಟು ಕರಳು ಪಂಕ್ಚರ್ ಆಗಿಬಿಟ್ಟು ಸೀರಿಯಸ್ ಕಂಡೀಷನ್ ಆಗುವಂಥ ಸಾಧ್ಯತೆ ಇರುತ್ತೆ. ಅಂಥ ಸಮಯದಲ್ಲಿ ಆಪರೇಷನ್ ಮಾಡಿ ಅದನ್ನ ಸರಿ ಮಾಡಬೇಕಾಗತ್ತೆ. ಕೆಲವು ಸಲ ಪಂಕ್ಚರ್ ಆಗದೆ ಇದ್ರೂ ಬೇರೆ ಸಂದರ್ಭಗಳಲ್ಲೂ ಸಹ ಆಪರೇಷನ್ ಮಾಡಿ ಕ್ಲಿಯರ್ ಮಾಡಬಹುದು. ಬಟ್ ಯೂಶಲಿ 90-95% ಆಫ್ ದಿ ಕೇಸಸ್ ಮೆಡಿಸಿನ್ಸ್ ಅಲ್ಲಿ ಅದನ್ನ ಸರಿ ಮಾಡಬಹುದು. ಸರ್, ಒಂದು ಕರೆ ಇದೆ. ಹಲೋ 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 ಹೇಳಿಮ್ಮ, ತಮ್ಮ ಹೆಸರು? ನಮಸ್ತೆ ಮೇಡಮ್. ನಮಸ್ತೆ ನಮಸ್ತೆ, ಹೇಳಿ ತಮ್ಮ ಹೆಸರು ಹೇಳಿ. ವಸಂತ ಅಂತ. ಎಲ್ಲಿಂದ ಮಾತಾಡ್ತಾ ಇರೋದು ವಸಂತ ಅವ್ರೆ? ಮಲ್ನಾಯಕನಕಟ್ಟೆ. ಹಾ, ಡಾಕ್ಟರ್ ಸುರೇಶ್ ಅವರಿದ್ದಾರೆ, ನಿಮ್ಮ ಸಮಸ್ಯೆನ ಕೇಳ್ಕೋಬಹುದು. ನಮಸ್ತೆ ಹೇಳಿಮ್ಮ. ನಿಮ್ಮ ಟಿವಿ ವಾಲ್ಯೂಮ್ ಅನ್ನ ಮ್ಯೂಟ್ ಮಾಡಿ ಮಾತಾಡಿ ವಸಂತ ಅವರೇ. ನಮಸ್ತೆ ಮೇಡಮ್ ಸರ್. ಹಾ ನಮಸ್ತೆ ವಸಂತ, ನಮಸ್ತೆ ಹೇಳಿ. ಸರ್, ಇದು ಕಾಲಲ್ಲಿ ಹಸಿರು ತರ ಆಯ್ತಲ್ಲ, ಅದು ಸ್ವಲ್ಪ ನೀರಲ್ಲಿ ಅದು ನಮ್ಗೆ ನೋವು ಸರ್. ನೀವು ಹಸಿರಂಬು ಅಂತ ಏನ್ ಹೇಳ್ತಾ ಇದ್ರಿ, ಅದನ್ನ ವೆರಿಕೋಸ್ ವೈನ್ಸ್ ಅಂತ ನಾವು ಕರಿತೀವಿ. ವೆರಿಕೋಸ್ ವೈನ್ಸ್ ಇಂದ ಹೊಟ್ಟೆಗೆ ಸಂಬಂಧಪಟ್ಟಂಗೆ ನೋವು ಬರೋದಿಲ್ಲ, ಕಾಲಲ್ಲಿ ಸ್ವಲ್ಪ ಮಟ್ಟಕ್ಕೆ ನೋವು ಬರ್ಬೋದು, ಕಾಲು ಊತ ಬರ್ಬೋದು. ಸಾಧಾರಣ ವೆರಿಕೋಸ್ ವೈನ್ಸ್ಗೆ ಆಪರೇಷನ್ ಮಾಡಿ ಸರಿ ಮಾಡಬೇಕಾಗತ್ತೆ. ಬಹುಶಃ ನಾವು ಮುಂದಿನ ಸಮಯದಲ್ಲಿ ಯಾವ್ದಾರು ಅದ್ರ ಬಗ್ಗೆ ನಾವು ಮಾತಾಡ್ಬೋದು. ತಮಗೆ ಹೊಟ್ಟೆ ನೋವಿಗೆ ಸಂಬಂಧಪಟ್ಟಂಗೆ ಏನಾದ್ರು ಸಮಸ್ಯೆ ಇದೆಯಾ? ಹೊಟ್ಟೆ ನೋವು ಬಗ್ಗೆ ಏನಾದ್ರು ಸಮಸ್ಯೆ ಇದೆಯಾ ವಸಂತ ಅವರೇ? ಹೊಟ್ಟೆ ನೋವು ಏನಿಲ್ಲ ಸರ್, ಅದು ಕಾಲಲ್ಲಿ ನೀರಲ್ಲಿ ನಿಂತ್ಕೊಂಡಾಗ ಜಾಸ್ತಿ ನೋಯುತ್ತೆ ಸರ್, ಅದಕ್ಕೆ. ಸರಿ, ಅದಕ್ಕೆ ವೆರಿಕೋಸ್ ವೈನ್ಸ್ಗೆ ಒಂದು ಒಳ್ಳೆಯ ಚಿಕಿತ್ಸೆ ಒಂದುಂಟು. ಏನು ಅಂದರೆ ಕಾಲ್ಚೀಲ, ಒಂದು ಸ್ಪೆಷಲ್ ಕಾಲ್ಚೀಲ ಬರುತ್ತೆ ಸ್ಟಾರ್ಟಿಂಗ್. ಹಾಂ, ಪರಿಹಾರ ಏನು ಅಂತಂದರೆ ಆಪರೇಷನ್ ಮಾಡೋದು ಒಂದು ಪರಿಹಾರ, ಅದಕ್ಕಿಂತ ಮುಖ್ಯವಾಗಿ ನೀವು ಸ್ಟಾಕಿಂಗ್ಸ್ ಅಂತ ಬರುತ್ತೆ, ಕಾಲ್ಚೀಲ ಬರುತ್ತೆ. ತಾವು ಯಾವ್ಯಾವಾಗ ನಿಂತು ಓಡಾಡುವಂಥ ಪರಿಸ್ಥಿತಿ ಬರುತ್ತೋ ಅವಾಗ ಕಾಲ್ಚೀಲ ನೀವು ಯೂಸ್ ಮಾಡ್ತಾ ಇರಬೇಕಾಗತ್ತೆ. ಕಾಲ್ಚೀಲ ಯೂಸ್ ಮಾಡೋದ್ರಿಂದ ನಿಮ್ಮ ಬಹಳಷ್ಟು ಸಮಸ್ಯೆಗಳನ್ನು ಬಗೆಹರಿಸ್ಬೋದು, ನೋವು ಸಹ ಕಡಿಮೆ ಆಗುತ್ತೆ. ಧನ್ಯವಾದಗಳು ವಸಂತ ಅವರೇ.
ವೀಕ್ಷಕರೇ, ನೀವು ಪ್ರಶ್ನೆ ಕೇಳುವಾಗ ದಯವಿಟ್ಟು ಟಿವಿ ವಾಲ್ಯೂಮ್ ಅನ್ನ ಮ್ಯೂಟ್ ಮಾಡಿ ಪ್ರಶ್ನೆ ಕೇಳಿ, ಇಲ್ಲಾಂದ್ರೆ ಸ್ಪಷ್ಟವಾಗಿ ನಿಮ್ಮ ಪ್ರಶ್ನೆನೂ ಕೇಳಲ್ಲ, ನಮ್ಮ ಉತ್ತರನೂ ಕೇಳಲ್ಲ ಅಂತ ಹೇಳ್ತಾ ಇದೀವಿ. ಒಂದು ಕರೆ ಇದೆ ಸರ್. ಹಲೋ, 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 ಬಹುಶಃ ಕನೆಕ್ಟ್ ಆಗಿಲ್ಲ. ಕನೆಕ್ಟ್ ಆಗಿಲ್ಲ. ಈಗ ಗ್ಯಾಸ್ಟ್ರಿಕ್ ಬಗ್ಗೆ ನಾವು ಮುಗಿಸಿದ್ವಿ. ನೆಕ್ಸ್ಟ್ ನಾವು ಕಾಮನ್ ಆಗಿ ಕಂಡು ಬರೋ ಒಂದು ಅಪೆಂಡಿಸೈಟಿಸ್ ಕಾಯಿಲೆ ಬಗ್ಗೆ ನಾವು ತಗೊಂಡ್ಬಿಡೋಣ ಸರ್. ಹಲೋ, ಹಲೋ, ಹಾಂ ನಮಸ್ತೆ ಸರ್. ಹಲೋ, ಹಾಂ ನಮಸ್ತೆ, ಹೇಳಿ ಸರ್. ಸರ್, ನಿಮ್ಮ ಟಿವಿ ವಾಲ್ಯೂಮ್ ಅನ್ನ ಮ್ಯೂಟ್ ಮಾಡಿ ನಿಮ್ಮ ಪ್ರಶ್ನೆಯನ್ನ ಕೇಳಿ ಸರ್. ಇಲ್ಲಿ ವಾಯ್ಸ್ ತುಂಬಾ ಡಿಸ್ಟರ್ಬೆನ್ಸ್ ಇದೆ. ಹಾಂ ಹೇಳಿ, ತಮ್ಮ ಹೆಸರು ಸರ್? ಶ್ರೀಧರ್ ಅಂತ. ಮೇಡಮ್, ಶ್ರೀಧರ್ ಅಂತ. ಎಲ್ಲಿಂದ ಮಾತಾಡ್ತಾ ಇರೋದು ಶ್ರೀಧರ್ ಅವರೇ? ಸುರೇಶ್ ಅವರು ಇದ್ದಾರೆ, ನಿಮ್ಮ ಪ್ರಶ್ನೆನ ಕೇಳ್ಬೋದು. ಕೇಳಿ, ನಿಮ್ಮ ಪ್ರಶ್ನೆನ ಕೇಳಿ, ಹೇಳಿ, ಮಾತಾಡಿ. ಹೇಳಿ. ಹೊಟ್ಟೆ ಉಬ್ಬರಿಸ್ದಂಗಿರುತ್ತೆ. ಹೊಟ್ಟೆ ಉಬ್ಬರಿಸೋದು ಸಹ ಒಂದು ಉದರದೊಳಗೆ ಏನೋ ಒಂದು ಸಮಸ್ಯೆ ಇದೆ ಅಂತ ತೋರಿಸುತ್ತೆ. ಬಹಳಷ್ಟು ಸಲ ಇದು ಅಜೀರ್ಣದಿಂದ ಆಗುವಂತ ಒಂದು ಸಮಸ್ಯೆ, ಗ್ಯಾಸ್ಟ್ರೈಟಿಸ್ಇಂದನೂ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗೆಯೇ ಪಿತ್ತಕೋಶದ ಕಲ್ಲುಗಳು ಅಥವಾ ಅಮೀಬಿಯಾಸಿಸ್, ಕೊಲೈಟಿಸ್, ಈ ಎಲ್ಲ ಕಾರಣಗಳಿಗೂ ಹೊಟ್ಟೆ ಉಬ್ಬರಿಸುವಂತ ಸಾಧ್ಯತೆ ಇರುತ್ತೆ. ಸೊ ಹೊಟ್ಟೆ ಉಬ್ಬರಣೆ ಬರ್ತಾ ಇತ್ತು ಅಂತಂದ್ರೆ ಒಂದು ಅಭ್ಯಾಸಗಳು, ಏನಾದ್ರು ಕೆಟ್ಟ ಅಭ್ಯಾಸಗಳಿದ್ರೆ, ಸ್ಮೋಕಿಂಗ್, ತಮ್ಗೆ ಏನಾರ ಹತ್ರ ಅಭ್ಯಾಸ ಇದ್ರೆ ಅದನ್ನ ಅವಾಯ್ಡ್ ಮಾಡ್ಕೊಳ್ಳಿ. ಹಾಗೆಯೇ ಮೆಂತ್ಯ ಪುಡಿ ತಗೊಳ್ಳೋದ್ರಿಂದ ಹೊಟ್ಟೆ ಉಬ್ಬರಣೆ ಬಹಳಷ್ಟು ಮಟ್ಟಿಗೆ ಕಡಿಮೆ ಆಗುತ್ತೆ. ಮೆಂತ್ಯ ಪುಡಿ ತುಂಬ ಸಹಾಯ ಮಾಡುತ್ತೆ ಈ ವಿಷಯದಲ್ಲಿ. ಜೀರಿಗೆ, ಮೆಂತ್ಯ ಇವೆಲ್ಲ ನಿಮ್ಮ ಹೊಟ್ಟೆ ಉಬ್ಬರಣೆನ ಕಡಿಮೆ ಮಾಡಿಸುತ್ತೆ. ಹಾಗೆಯೇ ಒಂದ್ಸಲ ಸ್ಕ್ಯಾನ್ ಮಾಡಿಸಿ ನೋಡಬೇಕಾಗತ್ತೆ, ತಮ್ಮ ಹೊಟ್ಟೆ ಒಳಗಡೆ ಕಲ್ಲುಗಳೇನಾದ್ರು ಇದೆಯಾ, ತೊಂದರೆ ಕೊಡ್ತಾ ಇದೆಯಾ ಅಂತ ನೋಡಿಸ್ಬೇಕಾಗತ್ತೆ. ಹಾಗೆಯೇ ತಾವು ಹೊರಗಡೆ ಊಟ ತಿಂಡಿ ಮಾಡೋಂಥ ಅಭ್ಯಾಸ ಇದ್ದರೆ ಅದನ್ನ ಸ್ವಲ್ಪ ಅವಾಯ್ಡ್ ಮಾಡಿ, ಅದರಿಂದ ಹೊಟ್ಟೆ ಉಬ್ಬರಣೆ ಬರೋಂಥ ಸಾಧ್ಯತೆ ಇರುತ್ತೆ. ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ತಿಳ್ಕೊಳ್ತೀವಿ ಶ್ರೀಧರ್ ಅವರೇ, ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಸರ್, ಅಪೆಂಡಿಸಿಟಿಸ್ ಅಂತ ಒಂದು ಕಂಡೀಷನ್, ಇದರಲ್ಲಿ ಅಪೆಂಡಿಕ್ಸ್ ಒಂದು ಕಿರುಬೆರಳಿನ ಆಕಾರದಲ್ಲಿರುವಂತಹ ಅಂಗ, ಅದು ಕೀತ್ಕೊಂಡ್ಬಿಟ್ಟು ತೊಂದರೆ ಕೊಡುತ್ತೆ. ಈ ಅಪೆಂಡಿಸೈಟಿಸ್ ಬಂದಾಗ ಸಾಧಾರಣ ಆಪರೇಷನ್ ಮಾಡಿ, ಶಸ್ತ್ರಚಿಕಿತ್ಸೆ ಮಾಡಿ ಅದನ್ನ ತೆಗಿಬೇಕಾಗುತ್ತೆ. ಮತ್ತೊಂದು ಗಂಭೀರವಾದ ಸಮಸ್ಯೆ ಅಂದ್ರೆ ಹರ್ನಿಯಾ. ನಾವು ಈ ಚಿತ್ರದಲ್ಲಿ ನೋಡೋ ಹಾಗೆ ಬೇರೆ ಬೇರೆ ರಜಾಗಳಲ್ಲಿ ಹರ್ನಿಯ ಆಗುವಂತಹ ಸಾಧ್ಯತೆ ಇರುತ್ತೆ. ಹರ್ನಿಯ ಅಂತಂದ್ರೆ ಈ ಅಬ್ಡಮನ್ ಕವರಿಂಗ್, ಏನು ಮುಂಚೆ ಒಂದ್ಸಲ ನಾವು ತೋರಿಸಿದ ಚಿತ್ರದಲ್ಲಿ ಆ ಕವರಿಂಗ್ ಅಲ್ಲಿ ಒಂದು ತೂತ್ ಆಗ್ಬಿಟ್ಟು ಆ ತೂತ್ ಮುಖಾಂತರ ಕರಳು ಹೊರಗೆ ಬರೋದು, ಪ್ರಾಪಪ್ ಆಗೋದು, ಪಾಪಪ್ ಆಗುವಂತ ಒಂದು ಪರಿಸ್ಥಿತಿ. ಅದನ್ನ ಹೇಗೆ ನಾವು ಪರಿಹಾರ ಮಾಡ್ಕೋಬಹುದು? ಅದಕ್ಕೆ ಪರಿಹಾರ ಆಪರೇಷನ್ ಒಂದೇನೆ. ಆಪರೇಷನ್, ಹೌದು. ಎಲ್ಲಿವರೆಗೆ ಕರಳು ಒಳಕ್ಕೆ ಬರೋದು, ಹೊರಕ್ಕೆ ಹೋಗೋದು ಆಗ್ತಾ ಇರುತ್ತೋ ಅಲ್ಲಿವರೆಗೂ ಸೀರಿಯಸ್ ಏನಾಗೋದಿಲ್ಲ. ಒಂದೊಂದ್ಸಲ ಕರಳು ಬಂದು ಅಲ್ಲಿ ಸ್ಟಕ್ ಆಗ್ಬಿಟ್ಟಾಗ ಗ್ಯಾಂಗ್ರೀನ್ ಅಂದ್ರೆ ಕೊಳ್ತೋಗುವಂತ ಸಾಧ್ಯತೆ ಇರುತ್ತೆ. ಇದನ್ನ ನಾವು ಯಾವ್ದಕ್ಕೆ ಹೋಲಿಸ್ಬೋದು ಅಂದ್ರೆ ಅಭಿಮನ್ಯು ಚಕ್ರವ್ಯೂಹದೊಳಗೆ ಹೋಗಿ ಸಿಕ್ಕಾಕೊಂಡ ಒಂದು ಪರಿಸ್ಥಿತಿಗೆ ಹೋಲಿಸ್ಬೋದು. ಆ ರೀತಿ ಆದಾಗ ಕರಳು ಗ್ಯಾಂಗ್ರೀನ್ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಗ್ಯಾಂಗ್ರೀನ್ ಆಗೋದಕ್ಕೆ ಮುಂಚೆನೆ ಈ ಹರ್ನಿಯನ್ನ ನಾವು ಆಪರೇಷನ್ ಮಾಡಿ ಸರಿ ಮಾಡಬೇಕಾಗುತ್ತೆ. ಸರ್, ಈಗ ಯೂರಿನ್ ಇನ್ಫೆಕ್ಷನ್ ಆದರೂ ಕೂಡ ಕಿಬ್ಬೊಟ್ಟೆ ನೋವು ಬರುತ್ತೆ ಅನ್ನುವಂಥ ಸಮಸ್ಯೆ ಇದೆ. ಹೌದು. ಇದಕ್ಕೆ ಕಾರಣ ಏನು ಮತ್ತು ಅದಕ್ಕೆ ಪರಿಹಾರಗಳನ್ನ ನಾವು ಹೇಗೆ ಕಂಡುಕೋಬಹುದು? ನಾವು ನೆಕ್ಸ್ಟ್ ಸ್ಲೈಡಲ್ಲಿ ನೋಡೋ ಹಾಗೆ ಕಿಡ್ನಿ ಕಲ್ಲುಗಳು ಇದರ ಹಿಂದೆ ಮುಂದಿನ ಸ್ಲೈಡಲ್ಲಿ ನಾವು ಗಮನಿಸಬಹುದು. ಪಿತ್ತಕೋಶದ ಕಲ್ಲುಗಳು ಅಥವಾ ಯೂರಿನ್ ಇನ್ಫೆಕ್ಷನ್, ಇವುಗಳಿಂದ ಸಮಸ್ಯೆ ಬರ್ಬೋದು, ನೋವು ಬರ್ಬೋದು. ಯೂರಿನ್ ಇನ್ಫೆಕ್ಷನ್ ಇದ್ರೆ ಅದಕ್ಕೆ ನಾವು ಒಂದು ಯೂರಿನ್ ಟೆಸ್ಟ್ ಮಾಡಿಸ್ಬಿಟ್ಟು ಅಥವಾ ಸ್ಕ್ಯಾನಿಂಗ್ ಮಾಡಿಸ್ಬಿಟ್ಟು ಅದನ್ನ ಕನ್ಫರ್ಮ್ ಮಾಡಿಕೊಂಡು ಅದಕ್ಕೆ ಸೂಕ್ತವಾದ ಆಂಟಿಬಯೋಟಿಕ್ಸ್ ಕೊಟ್ಟು ನಾವು ನಿವಾರಣೆ ಮಾಡ್ಬೋದು. ಕಲ್ಲುಗಳಿದ್ರೆ ಅದಕ್ಕೆ ಸ್ವಲ್ಪ ಡ್ರಿಪ್ಸ್ ಹಾಕ್ಸ್ಬೇಕಾಗ್ಬೋದು, ನೀರು ಹೆಚ್ಚಾಗಿ ಸೇವಿಸಿ ಅಂತ ಹೇಳ್ಬೋದು. ತುಂಬಾ ದಪ್ಪ ಕಲ್ಲುಗಳಿದ್ರೆ ಶೂಟ್ ಮಾಡಿಸಿ ಅದನ್ನ ಕ್ಲಿಯರ್ ಮಾಡಬೇಕಾಗುತ್ತೆ. ಈಗ ಕಿಡ್ನಿ ಕಲ್ಲುಗಳಿದ್ರೆ ಸರ್, ಅದು ಆ ಸಂದರ್ಭದಲ್ಲೂ ಕೂಡ ಹೊಟ್ಟೆ ನೋವು ತುಂಬಾ ಬರುತ್ತೆ. ಆ ಸಂದರ್ಭದಲ್ಲೂ ಕೋಲಿಕಿ ಪೇನ್ ಅಂತ ಇರುತ್ತೆ, ತಡೆಯೋಕೆ ಅಸಾಧ್ಯವಾದ ನೋವು ಬರುತ್ತೆ, ಜನ ಹೊರಳಾಡ್ತಾರೆ ಆ ನೋವನ್ನ ಅನುಭವಿಸೋಕಾಗ್ದೇನೆ. ಅಂತ ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ, ತಾತ್ಕಾಲಿಕ ಉಪಶಮನ ಆಗುವಂಗೆ ಪೇನ್ ಕಿಲ್ಲರ್ ಇಂಜೆಕ್ಷನ್ಸ್ ಎಲ್ಲ ಕೊಟ್ಟು, ವಾಮಿಟಿಂಗ್ ಇದ್ರೆ ಪೇನ್ ಅದು ವಾಂತಿ ನಿಲ್ಲುವಂತ ಇಂಜೆಕ್ಷನ್ಸ್ ಕೊಡ್ತೀವಿ, ಡ್ರಿಪ್ಸ್ ಹಾಕ್ಸ್ತೀವಿ. ಒಂದು ವಾರ 15 ದಿವಸದಲ್ಲಿ ಕಲ್ಲು ಕ್ಲಿಯರ್ ಆಗ್ಲಿಲ್ಲ ಅಂತಂದ್ರೆ ಆ ಕಲ್ಲನ್ನ ಶೂಟ್ ಮಾಡಿಸುವಂತ ವ್ಯವಸ್ಥೆ ಇದೆ. ಈಗೊಂದು 30 ವರ್ಷಗಳ ಹಿಂದೆ ನಾವೆಲ್ಲ ಎಲ್ಲದಕ್ಕೂ ಓಪನ್ ಮಾಡಿ ಕುಯ್ದು ನಾವು ಕಲ್ಲುಗಳನ್ನು ತೆಗಿತಿದ್ವಿ. ಇಂದು 99% ಕಲ್ಲುಗಳನ್ನ ಮೂತ್ರನಾಳದ ಮುಖಾಂತರ ಟ್ಯೂಬ್ ಹಾಕ್ಬಿಟ್ಟು ಪುಡಿ ಮಾಡುವಂತ ವ್ಯವಸ್ಥೆ ಇದೆ.
ಹಾಗಾಗಿ ತುಂಬಾ ಅಡ್ವಾನ್ಸಸ್ ಆಗಿಬಿಟ್ಟಿದೆ, ಟ್ರೀಟ್ಮೆಂಟ್ ತುಂಬಾ ಸಿಂಪ್ಲಿಫೈ ಆಗಿಬಿಟ್ಟಿದೆ, ಅದನ್ನ ಕ್ಲಿಯರ್ ಮಾಡ್ಕೋಬಹುದು. ಸರ್, ಈಗ ಸಾಮಾನ್ಯವಾಗಿ ಕಂಡು ಬರುವಂತಹ ಹೊಟ್ಟೆ ನೋವಿಗೆ ಕಾರಣಗಳೇನು, ಪರಿಹಾರಗಳು ಯಾವ್ಯಾವುದು ಅಂತ ತಿಳಿಸ್ಕೊಟ್ರಿ. ಈಗ ಎಸ್ಪೆಷಲಿ ಸ್ತ್ರೀಯರಿಗೆ ಅದು ಮುಟ್ಟಿನ ಸಮಯದಲ್ಲಿ, ಈಗಾಗಲೇ ನಮ್ಮ ಕಾಲರ್ ಮಾತಾಡಿದ್ರು ಮುಟ್ಟಿನ ಸಮಯದಲ್ಲಿ ಹೊಟ್ಟೆ ನೋವು ಬರುತ್ತೆ ಅಂತ, ಈ ರೀತಿ ಸ್ತ್ರೀಯರಿಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯ ಹೊಟ್ಟೆ ನೋವಿಗೆ ಕಾರಣ ಏನು, ಪರಿಹಾರವನ್ನು ನಾವು ಯಾವ ರೀತಿ ಕಂಡುಕೋಬಹುದು? ನಾವು ಈ ಚಿತ್ರದಲ್ಲಿ ನೋಡೋ ಹಾಗೆ ಸ್ತ್ರೀಯರಿಗೆ ಎಕ್ಸ್ಕ್ಲೂಸಿವ್ ಆಗಿ ಸೀಮಿತವಾಗಿ ಕಾಣುವಂಥ ಕೆಲವು ಪರಿಸ್ಥಿತಿ ಬರುತ್ತೆ. ಯೂಟ್ರಸ್ ರಿಲೇಟೆಡ್ ಪ್ರಾಬ್ಲಮ್ಸ್ ಅಂದರೆ ಮೆನ್ಸಸ್ ಪೇನ್, ಋತುವತಿಯರಾಗುವಾಗ ತಿಂಗಳು ತಿಂಗಳು ಮುಟ್ಟಾಗೋ ಸಮಯದಲ್ಲಿ ನೋವು ಕಾಣಿಸ್ಕೋಬಹುದು. ಹಾಗೆಯೇ ಟ್ಯೂಬ್ಸ್, ಡಿಂಬನಾಳ ಹೇಳ್ತೀವಿ, ಅದರಲ್ಲಿ ಇನ್ಫೆಕ್ಷನ್ ಆದಾಗ ನೋವು ಕಾಣಿಸ್ಕೋಬಹುದು. ಅಪರೂಪಕ್ಕೆ ಡಿಂಬನಾಳದಲ್ಲಿ ಗರ್ಭ ನಿಂತುಬಿಟ್ಟು ಗರ್ಭ ಬೆಳೆಯೋಕ್ಕಾಗದೇ ಅದು ಒಡೆದೋಗುವಂಥ ಸಾಧ್ಯತೆ ಇರುತ್ತೆ, ಅದೊಂದು ಸೀರಿಯಸ್ ಕಂಡೀಷನ್, ಮೆಡಿಕಲ್ ಎಮರ್ಜೆನ್ಸಿ ಅಂತ ಹೇಳ್ತೀವಿ. ಹಾಗೆಯೇ ಓವರೀಸ್, ಅಂಡಾಶಯದಲ್ಲಿ ಇನ್ಫೆಕ್ಷನ್ ಆಗಿಬಿಟ್ಟು ನೋವು ಕಾಣಿಸ್ಕೋಬಹುದು. ಅಬಾರ್ಷನ್ಸ್ ಕಂಡೀಷನ್ಸಲ್ಲೂ ಸಹ ಗರ್ಭಕೋಶದಲ್ಲಿ ನೋವು ಕಾಣಿಸ್ಕೋಬಹುದು. ಸೊ ಇದಕ್ಕೆ ಒಂದೊಂದಕ್ಕೆ ಒಂದೊಂದು ಬೇರೆ ರೀತಿಯ ಚಿಕಿತ್ಸೆ ಉಂಟು. ಮೆನ್ಸ್ಟ್ರಲ್ ಪೇನ್ಗೆ ನಾವು ಸಾಧಾರಣ ಏನು ಹೆಚ್ಚಿನ ಸಮಸ್ಯೆ ಇಲ್ಲ ಅಂತಂದರೆ ಸ್ವಲ್ಪ ಅಲ್ಲಿಗೆ ಬಿಸಿನೀರು ಶಾಖ ಕೊಟ್ಕೊಳ್ಳಿ, ಹೇಗೋ ಮ್ಯಾನೇಜ್ ಮಾಡ್ಕೊಳ್ಳಿ, ತಡೆಯೋಕ್ಕಾಗದೇ ಇದ್ದಾಗ ನೋವು ನಿವಾರಕ ಮಾತ್ರೆಗಳು, ಇನ್ನೂ ಹೆಚ್ಚಾಗಿ ತೊಂದರೆ ಬಂದಾಗ ಇಂಜೆಕ್ಷನ್ಸ್ ತಗೊಳ್ಳಿ ಅಂತಂದ್ರೆ ಹೇಳ್ತೀವಿ. ಹಾಗೆಯೇ ಟ್ಯೂಬಲ್ ಪ್ರೆಗ್ನೆನ್ಸಿ ಅಂತ ಒಂದು ಸೀರಿಯಸ್ ಕಂಡೀಷನು, ಈ ಥರದ ಕಂಡೀಷನ್ ಬಂದಾಗ ಸರ್ಜರಿ ಮಾಡಿದ್ರೆ ಕ್ಲಿಯರ್ ಮಾಡಬೇಕಾಗತ್ತೆ 99% ಆಫ್ ದಿ ಕೇಸಸ್. ಕೆಲವೊಮ್ಮೆ ಅಂಡಾಶಯದಲ್ಲಿ ಗೆಡ್ಡೆಗಳು ಬರ್ಬೋದು, ಅದು ಸಹ ನೋವು ಉಂಟು ಮಾಡ್ಬೋದು. ಅಂಡಾಶಯದ ಗೆಡ್ಡೆಗಳು ಎಲ್ಲ ಕಂಡು ಬಂದಾಗ ಆಪರೇಷನ್ ಮಾಡಿ ಅದನ್ನ ನಿವಾರಣೆ ಮಾಡ್ಕೋಬೇಕಾಗುತ್ತೆ. ಸೊ ಸರ್, ಈಗ ಹೊಟ್ಟೆ ನೋವಿಗೆ ಕಲ್ಲುಗಳು ಕೂಡ ಕಾರಣ ಆಗುತ್ತೆ. ಯಾವ್ಯಾವ ರೀತಿ ಕಲ್ಲುಗಳು ಯಾವ್ಯಾವ ಭಾಗದಲ್ಲಿ ಬರ್ಬೋದು, ಅದರ ಪಾತ್ರಗಳ ಬಗ್ಗೆ ಸ್ವಲ್ಪ ವಿವರಣೆ ಕೊಡಿ ಸರ್. ಕಲ್ಲುಗಳು ಒಂದು 4-5 ರೀತಿಯಲ್ಲಿ ಕಲ್ಲುಗಳು ಕಾಣಿಸ್ಕೋಬಹುದು. ಈ ಚಿತ್ರದಲ್ಲಿ ನಾವು ನೋಡ್ತಾ ಇದ್ದೀವಿ, ಲಿವರ್ ಕೆಳಗಡೆ ಗಾಲ್ ಬ್ಲಾಡರ್ ಪಿತ್ತಕೋಶ ಇದೆ, ಪಿತ್ತಕೋಶದಲ್ಲಿ ಕಲ್ಲುಗಳು ಬರ್ಬೋದು. ಈ ಪಿತ್ತಕೋಶದ ಕಲ್ಲುಗಳ ಜೊತೆಗೆ ಇನ್ನೊಂದು ಪ್ಯಾನ್ಕ್ರಿಯಾಸ್ ಅಂತ, ಮೇಧೋಜೀರಕ ಗ್ರಂಥಿ ಅಂತ ಕನ್ನಡದಲ್ಲಿ ಹೇಳ್ತೀವಿ, ಇದರಲ್ಲೂ ಸಹ ಕಲ್ಲುಗಳು ಬರ್ಬೋದು. ಈ ಎರಡೂ ತುಂಬಾ ನೋವು ತೊಂದರೆ ಉಂಟು ಮಾಡೋಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿ ಪಿತ್ತಕೋಶದ ಕಲ್ಲುಗಳಿಂದ ಹೊಟ್ಟೆ ಉಬ್ಬರಿಸುವಂಥ ಸಾಧ್ಯತೆ ಬರ್ಬೋದು, ಜಾಂಡಿಸ್ ಕಾಣಿಸ್ಕೋಬಹುದು, ಆಗಾಗ್ಗೆ ಜ್ವರಗಳು ಬರಬಹುದು. ಹಾಗೆಯೇ ಪ್ಯಾಂಕ್ರಿಯಾಟಿಕ್ ಕಲ್ಲುಗಳು ಅಸಾಧ್ಯ ನೋವು ಕಾಣಿಸ್ಕೋಬಹುದು. ಸೊ ಇವನ್ನೆಲ್ಲ ನಾವು ಡಯಾಗ್ನೋಸ್ ಮಾಡಬೇಕು ಅಂದರೆ ಸಾಧಾರಣ ಸ್ಕ್ಯಾನಿಂಗಲ್ಲಿ ಅಥವಾ ಎಕ್ಸ್ರೇನಲ್ಲಿ ಡಯಾಗ್ನೋಸ್ ಮಾಡ್ತೀವಿ. ಕೆಲವು ಸಲ ಸಿ ಟಿ ಸ್ಕ್ಯಾನ್ ಅಂತ ಒಂದು ಉಪಯೋಗದಿಂದ ನಾವು ಇದನ್ನ ಕಂಡಿಡಿಬಹುದು. ಹಾಗೆಯೇ ಮತ್ತೊಂದು ಚಿತ್ರದಲ್ಲಿ ನಾವು ಕಿಡ್ನಿ ಕಲ್ಲುಗಳಿಂದ ಬರುವಂಥದ್ದನ್ನು ನಾವು ನೋಡ್ಬೋದು. ಕಿಡ್ನಿನಲ್ಲಿ ಕಲ್ಲು ಬರ್ಬೋದು ಅಥವಾ ಯುರೇಟ್ರಸ್ ಅಂತ ಮೂತ್ರ ನಾಳಗಳು, ಅದರಲ್ಲೂ ಸಹ ಕಲ್ಲುಗಳು ಕಂಡು ಬರ್ಬೋದು. ಮೂತ್ರ ಚೀಲ ಗಾಲ್ ಇದು ಏನೋ ಮೂತ್ರ ಚೀಲ ಅಂತಂದ್ರೆ ನಾವು ಅದನ್ನ ಯೂರಿನರಿ ಬ್ಲಾಡರ್ ಅಂತೀವಿ, ಅದರಲ್ಲೂ ಸಹ ಕಲ್ಲುಗಳು ಕಾಣಿಸಬಹುದು. ಇವುಗಳ ಇನ್ಫೆಕ್ಷನ್ ಇಂದನೂ ಸಹ ನೋವು ಬರುತ್ತೆ. ಸರ್, ಈಗ ಜನಸಾಮಾನ್ಯರಿಗೆ ಈ ಕಲ್ಲುಗಳು ಹೇಗೆ ಫಾರ್ಮೇಷನ್ ಆಗುತ್ತೆ ಅನ್ನುವಂಥದ್ದು ಒಂದು ಕುತೂಹಲ ಇರುತ್ತೆ. ಯಾಕಂದ್ರೆ ನಾನು ಸಾಮಾನ್ಯವಾಗಿ ಕೇಳಿರುವಂತ ಉತ್ತರ ಅಂತಂದ್ರೆ, ಈ ಕಲ್ಲು ಅಕ್ಕಿನಲ್ಲಿ ಏನೋ ಕಲ್ಲಿರುತ್ತೆ, ರಾಗಿನಲ್ಲಿ ಏನೋ ಕಲ್ಲಿರುತ್ತೆ, ಅದನ್ನು ತಿನ್ಬಿಟ್ಟು ಕಲ್ಲು ಬಂದ್ಬಿಡುತ್ತೆ, ಈ ರೀತಿಯ ಒಂದ್ ರೀತಿ ಭಾವನೆ ಬ್ಲೈಂಡ್ ಆಗಿ ಹೇಳುವಂತಹ ಉತ್ತರಗಳಿರುತ್ತೆ. ಒಂದು ಈ ಅವಧಿಯಲ್ಲಿ ಒಂದು ಈ ಕಲ್ಲುಗಳು ಹೇಗೆ ಫಾರ್ಮೇಷನ್ ಆಗುತ್ತೆ ಅಂತ ಒಂದು ವಿಷಯವನ್ನ ತಿಳಿಸ್ಕೊಟ್ಬಿಡಿ ಸರ್. ತಾವು ಹೇಳ್ದಂಗೆ ಆಹಾರದಲ್ಲಿ ನಾವು ಉಪಯೋಗಿಸ ಕಲ್ಲುಗಳು ಸಾಧಾರಣ ಜೀರ್ಣಾಂಗ ಬಿಟ್ಟು ಬೇರೆ ಕಡೆ ಹೋಗೋದಿಲ್ಲ, ಅದು ಕೊನೆಗೆ ಮಲದ ಮುಖಾಂತರ ಹೊರಗೆ ಹೋಗುತ್ತೆ. ನಮ್ಮ ಶರೀರ ಅದನ್ನ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ. ಅಪರೂಪಕ್ಕೆ ಕೆಲವೊಮ್ಮೆ ಈ ಕಲ್ಲುಗಳು ಕರಳಿನಲ್ಲೇ ಸಿಕ್ಕಾಕೊಂಡ್ಬಿಟ್ಟು ಸ್ವಲ್ಪ ದಪ್ಪ ಆಗುವಂತ ಸಾಧ್ಯತೆ ಇರುತ್ತೆ, ಅದು ಕರಳಿನಲ್ಲಿ ಸ್ವಲ್ಪ ಬ್ಲಾಕ್ ಮಾಡುವಂತ ಸಾಧ್ಯತೆ ಇರುತ್ತೆ. ಇದರಲ್ಲಿ ಒಂದು ವಿಶೇಷವಾದ ಒಂದು ಇದನ್ನು ನಾನು ಕಂಡೀಷನ್ ಹೇಳಬೇಕು ಅಂತಂದ್ರೆ, ಒಂದು ಟ್ರೈಕೋಬಜಾರ್ ಅಂತ ಒಂದು ಕಂಡೀಷನ್ನು, ಇದು ಹೊಟ್ಟೆ ಒಳಗಡೆ ಕೂದಲಿನ ಉಂಡೆ ಆಗ್ಬಿಟ್ಟು ಉಳ್ಕೊಳ್ಳೋಂಥ ಸಾಧ್ಯತೆ ಇರುತ್ತೆ. ಕೆಲವರು ಸ್ವಲ್ಪ ಮಾನಸಿಕ ಸ್ಥಿಮಿತದಲ್ಲಿ ಇಲ್ಲದೆ ಇದ್ದವರು ಹಾಗಾಗಿ ಕೂದಲನ್ನು ತಿನ್ನುವಂಥ ಒಂದು ಪರಿಸ್ಥಿತಿ ಇರುತ್ತೆ, ಅದು ಹೊಟ್ಟೆ ಒಳಗಡೆ ಹೋಗಿ ಸೇರಿಕೊಂಡು ಕೂದಲಿನ ಉಂಡೆ ಆಗ್ಬಿಟ್ಟು ಕೂದಲಿನ ಕಲ್ಲು ಅಂತ ನಾವು ಅದನ್ನ ಹೇಳ್ತೀವಿ. ಒಂದು ಕಾಲ್ ಇದೆ ಸರ್. ಹಲೋ, ನಮಸ್ತೆ ಅಮ್ಮ. ಹಲೋ, ನಮಸ್ತೆ. ತಮ್ಮ ಹೆಸರು ಅಮ್ಮ? ಎಲ್ಲಿಂದ ಮಾತಾಡ್ತಾ ಇರೋದು? ಮಂಡ್ಯ. ಡಾಕ್ಟರ್ ಸುರೇಶ್ ಅವರು ಇದ್ದಾರೆ, ನಿಮ್ಮ ಪ್ರಶ್ನೆಯನ್ನ ಕೇಳ್ಬೋದು. ಹೇಳಿ, ನಮಸ್ತೆ. ಹೇಳಿ ಹೇಳಿ, ಇನ್ನೊಂದ್ಸತಿ ಪ್ರಶ್ನೆ. ಗ್ಯಾಸ್ಟ್ರಿಕ್ ಜಾಸ್ತಿ, ಎದೆ ಉರಿ, ಹೊಟ್ಟೆ ಉರಿ ಎಲ್ಲ. ಈಗ ಸ್ವಲ್ಪ ಹೊತ್ತಿಂದ ನಾವು ಗ್ಯಾಸ್ಟ್ರಿಕ್ ಬಗ್ಗೆ ಎಲ್ಲ ಡಿಟೇಲ್ ಆಗಿ ಮಾತಾಡಿದ್ವಿ, ಯಾವ ಕಾರಣಕ್ಕೆ ಗ್ಯಾಸ್ಟ್ರಿಕ್ ಬರುತ್ತೆ ಅಂತಂದ್ಬಿಟ್ಟು. ಹೊಟ್ಟೆನಲ್ಲಿ ಅಸಿಡಿಟಿ ಜಾಸ್ತಿ ಆದರೆ ಗ್ಯಾಸ್ಟ್ರಿಕ್ ಉಂಟಾಗುತ್ತೆ. ಕಾಫಿ ಟೀ ಕುಡಿಯೋ ಅಭ್ಯಾಸ ಜಾಸ್ತಿ ಇದೆಯಾ ನಿಮಗೆ?
ಅದು ಒಂದು ಮುಖ್ಯವಾದ ಕಾರಣ. ದಯವಿಟ್ಟು ಕಾಫಿ ಟೀ ಸ್ವಲ್ಪ ಕಡಿಮೆ ಮಾಡಿ. ಗ್ಯಾಸ್ಟ್ರಿಕ್ಗಳಿಗೆ ಕೆಲವು ಮಾತ್ರೆಗಳು ಬರುತ್ತೆ, ಮಾತ್ರೆ ತಗೊಂಡು ನೀವು ಗ್ಯಾಸ್ಟ್ರಿಕ್ನ ಕಡಿಮೆ ಮಾಡ್ಕೋಬೋದು. ಹಾಗೂ ಟೆನ್ಷನ್, ಇವತ್ತಿನ ಧಾವಂತ ಜೀವನ, ಟೆನ್ಷನ್ನು, ಸ್ಟ್ರೆಸ್ಸು ಇದೆಲ್ಲ ಜಾಸ್ತಿ ಇದ್ರೂ ಗ್ಯಾಸ್ಟ್ರಿಕ್ ಆಗುತ್ತೆ. ಅದನ್ನು ಸ್ವಲ್ಪ ನೀವು ಕಡಿಮೆ ಮಾಡ್ಕೊಳ್ಳಿ. ಮುಖ್ಯವಾಗಿ ನಮ್ಮಲ್ಲಿ ನಮ್ಮ ದೇಶದ್ದೇ ಯೋಗ, ನೀವು ಯೋಗ ಅಭ್ಯಾಸ ಮಾಡೋದ್ರಿಂದ, ನಿಯಮಿತವಾಗಿ ವ್ಯಾಯಾಮ ಮಾಡೋದ್ರಿಂದ ಖಂಡಿತ ಗ್ಯಾಸ್ಟ್ರಿಕ್ನ ನೀವು ಕಡಿಮೆ ಮಾಡ್ಕೋಬೋದು. ಸರಿ ಸರಿ, ತಾವೊಂದ್ಸಲ ಸ್ಕ್ಯಾನಿಂಗ್ ಮಾಡಿಸಿ ನೋಡ್ಬಿಡೋದು ಒಳ್ಳೇದು. ಈಗಷ್ಟೇ ಹೇಳ್ದಂಗೆ ಪಿತ್ತಕೋಶದ ಕಲ್ಲಿದ್ರು ಸಹ ಗ್ಯಾಸ್ಟ್ರಿಕ್ನ ಚಿಹ್ನೆಗಳು ಕಾಣಿಸ್ಕೋಬಹುದು. ಕಲ್ಲೇನಾದ್ರು ಇದೆಯಾ ಅಂತ ನೋಡಿಸಿ, ಆ ಥರ ಕಲ್ಲಿದ್ರೆ ಅದನ್ನ ಕ್ಲಿಯರ್ ಮಾಡಿಸ್ಕೊಂಡು ಬಿಡ್ಬೋದು. ಸರಿ, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತು ಅನ್ಕೊಳ್ತೀನಿ ಅಮ್ಮ. ಹಲೋ ಹೇಳಿ, ನಮಸ್ತೆ. ಹಲೋ ಮಾತಾಡಿ ಮಾತಾಡಿ ಮಾತಾಡಿ. ಹಲೋ, ಸೊ ನಾವೀಗ ಕಲ್ಲುಗಳ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ವಿ. ಪಿತ್ತಕೋಶದ ಕಲ್ಲು, ಅವ್ರೇನೋ ಕೇಳ್ತಾ ಇದ್ರು ಹೊಟ್ಟೆ ಒಬ್ಬರಣೆ ಅಂತಂದ್ಬಿಟ್ಟು. ಅದರಿಂದ ಪಿತ್ತಕೋಶದ ಕಲ್ಲುಗಳಿಂದ ಹೊಟ್ಟೆ ಒಬ್ಬರಣೆ ಬರೋಂಥ ಸಾಧ್ಯತೆ ಇರುತ್ತೆ. ಬಟ್ ಭಾಳಷ್ಟು ಸಲ ಪಿತ್ತಕೋಶದ ಕಲ್ಲುಗಳು ತೊಂದರೆ ಕೊಡೋದಿಲ್ಲ. ತೊಂದರೆ ಕೊಟ್ಟಾಗ ಆ ಚೀಲಾನೇ ತೆಗಿಬೇಕಾಗುತ್ತೆ. ಪಿತ್ತಕೋಶದಲ್ಲಿ ಕಲ್ಲುಗಳು ಉತ್ಪತ್ತಿ ಆಗ್ತಾ ಇದೆ ಅಂತಂದ್ರೆ ಪಿತ್ತಕೋಶ ಡ್ಯಾಮೇಜ್ ಆಗಿದೆ ಅಂತ ಅರ್ಥ. ಹಾಗೆ ಡ್ಯಾಮೇಜ್ ಆಗಿರೋ ಪಿತ್ತಕೋಶ ಉಳಿಸ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಹಾಗಾಗಿ ಆ ಪಿತ್ತಕೋಶ ನಾವು ತೆಗಿಬೇಕಾಗುತ್ತೆ. ಇದನ್ನ ಲ್ಯಾಪ್ರೋಸ್ಕೋಪಿಕ್ ಆಪರೇಷನ್ ಅಂತ ಮಾಡಿ ಅದನ್ನ ಶೂಟ್ ಮಾಡಿ ತೆಗಿತೀವಿ. ಆದ್ರೆ ಕಿಡ್ನಿ ಕಲ್ಲುಗಳಿದ್ರೆ ನಾವು ಕಿಡ್ನಿ ತೆಗಿಲಿಕ್ಕೆ ಬರೋದಿಲ್ಲ. ಕಿಡ್ನಿ ತುಂಬಾ ವೈಟಲ್ ಆರ್ಗನ್, ಅದನ್ನ ನಾವು ಏನಾದ್ರು ಮಾಡಿ ಉಳಿಸ್ಕೊಳ್ಳೇಬೇಕಾಗತ್ತೆ. ಹಾಗಾಗಿ ಕಿಡ್ನಿ ಕಲ್ಲುಗಳನ್ನ ಶೂಟ್ ಮಾಡಿ ನಾವು ತೆಗಿತೀವಿ. ಕಲ್ಲುಗಳನ್ನ ಶೂಟ್ ಮಾಡ್ಲಿಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಉಂಟು. ಹೊರಗಡೆಯಿಂದ ಅಲ್ಟ್ರಾಸೋನಿಕ್ ಸೌಂಡ್ ಕೊಟ್ಟು ಅದನ್ನ ಶೂಟ್ ಮಾಡ್ಬೋದು, ಅಥವಾ ಎಂಡೋಸ್ಕೋಪಿ ಮೂತ್ರ ನಾಳದ ಮುಖಾಂತರ ನಾವು ಪೈಪ್ ಹಾಕಿ ಕಿಡ್ನಿ ಕಲ್ಲನ್ನ ಶೂಟ್ ಮಾಡ್ತೀವಿ. ಈ ರೀತಿ ಬೇರೆ ಬೇರೆ ಟೆಕ್ನಿಕ್ಗಳಲ್ಲಿ ಕಿಡ್ನಿ ಕಲ್ಲನ್ನ ಶೂಟ್ ಮಾಡಿ ನಿವಾರಣೆ ಮಾಡ್ಬೇಕು. ಸರಿ, ಈಗ ಅಕ್ಯೂಟ್ ಅಬ್ಡೋಮೆನ್ ಅನ್ನುವಂಥದ್ದು ಇದರ ಹೀಗಂದ್ರೆ ಏನು ಸರ್? ಸಾಮಾನ್ಯವಾಗಿ ನೀವು ವೈದ್ಯರು ಬಳಸುವಂತಹ ಪದ. ಕರೆಕ್ಟ್, ಹೌದು. ನಮಗೆ ಜನಸಾಮಾನ್ಯರಿಗೆ ಈ ಪದದ ಅರಿವೇ ಇರೋದಿಲ್ಲ. ಏನು ಈ ಅಕ್ಯೂಟ್ ಅಬ್ಡೋಮೆನ್ ಅಂತ? ಇದೊಂದು ಮೆಡಿಕಲ್ ಎಮರ್ಜೆನ್ಸಿ. ಅತಿ ತೀವ್ರವಾದ ಹೊಟ್ಟೆ ನೋವು, ಸೀರಿಯಸ್ ಕಂಡೀಷನ್ಸ್ ಇಂದ ಬರುವಂತಹ ಹೊಟ್ಟೆ ನೋವಿಗೆ ನಾವು ಅಕ್ಯೂಟ್ ಅಬ್ಡೋಮೆನ್ ಅಂತ ಮಾಡ್ತೀವಿ. ಯಾವುದೇ ಒಬ್ಬ ರೋಗಿ ಅತೀವ ನೋವಿನಿಂದ ಬಂದಾಗ ನಮಗೆ ಪೂರ್ತಿ ಡಯಾಗ್ನೋಸ್ ಮಾಡೋಕೆ ಇನ್ನೂ ಸಮಯ ಸಿಕ್ಕಿರಲ್ಲ, ಆವಾಗ ನಾವು ಅಕ್ಯೂಟ್ ಅಬ್ಡಮನ್ ಅಂತ ಮಾಡಿಬಿಟ್ಟು ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಫಸ್ಟ್ ಕೊಡ್ತೀವಿ. ಆನಂತರ ಕೆಲವು ಪರೀಕ್ಷೆಗಳನ್ನು ಮಾಡಿಬಿಟ್ಟು ಯಾವ ಕಾರಣಕ್ಕೆ ಈ ಕಾರಣ ಕಾಯಿಲೆ ಬಂದಿದೆ ಅಂತಂದ್ಬಿಟ್ಟು ನೋಡ್ತೀವಿ. ಒಂದು ಕರೆ ನೋಡ್ಬಿಡೋಣ. ಈ ಅಕ್ಯೂಟ್ ಅಬ್ಡಮನ್ ಬರಲಿಕ್ಕೆ ಕೆಲವಾರು ಕಾರಣಗಳಿರುತ್ತೆ. ಒಂದು ಗ್ಯಾಸ್ಟ್ರಿಕ್ ಆಗಿಬಿಟ್ಟು ಅಲ್ಸರ್ ತೂತ್ ಆಗೋದ್ರಿಂದನು ಪರ್ಫ್ರೆಷನಿಂದ ನಮಗೆ ಅಕ್ಯೂಟ್ ಅಬ್ಡಮನ್ ಬರ್ಬೋದು. ಹಾಗೆ ಹರ್ನಿಯ ಕರಳು ಸ್ಟಕ್ ಆಗಿಬಿಟ್ಟು ಗ್ಯಾಂಗ್ರೀನ್ ಆಗಿಬಿಟ್ಟು ಈ ಕಂಡೀಷನ್ ಬರ್ಬೋದು. ಪಿತ್ತಕೋಶದ ಕಲ್ಲುಗಳು ಒಂದ್ ಕಡೆ ಬಂದು ಸ್ಟಕ್ ಆಗಿಬಿಟ್ಟು ಈ ರೀತಿ ನೋವು ಕಾಣಿಸ್ಕೊಂಡು ಅಕ್ಯೂಟ್ ಅಬ್ಡಮನ್ ಆಗ್ಬೋದು. ಪೆರಿಟೊನೈಟಿಸ್ ಅಂತ ಒಂದು ಕಂಡೀಷನ್ ಇದೆ, ಕರಳು ಪಂಕ್ಚರ್ ಆದಾಗ ಆಗುವಂಥದ್ದು. ಅಪೆಂಡಿಸೈಟಿಸ್ ಮಿತಿ ಮೀರಿದ ಹಂತದಲ್ಲಿ ಈ ಅಕ್ಯೂಟ್ ಅಬ್ಡಮನ್ ಕಾಣಿಸ್ಕೋಬಹುದು. ಹಾಗೆಯೇ ಕಿಡ್ನಿ ಕಲ್ಲುಗಳು ತುಂಬ ಸಮಸ್ಯೆ ಕೊಟ್ಟಾಗ ಅದನ್ನು ನಾವು ಅಕ್ಯೂಟ್ ಅಬ್ಡಮನ್ ಅಂತ ಹೇಳ್ತೀವಿ. ಅಪರೂಪಕ್ಕೆ ಹಾರ್ಟ್ ಅಟ್ಯಾಕ್ ಆದಾಗ್ಲೂ ಅಕ್ಯೂಟ್ ಅಬ್ಡಮನ್ ಸಿಂಪ್ಟಮ್ಸ್ ಕಾಣಿಸ್ಕೋಬಹುದು. ಒಂದು ಕರೆ ಇದೆ ಸರ್, ಮಾತಾಡ್ಬೋದು. ಹಲೋ ಹಲೋ ಹಾ ನಮಸ್ತೆ ಅಮ್ಮ. ಹಲೋ, ನಿಮ್ಮ ಟಿವಿ ವಾಲ್ಯೂಮ್ ಅನ್ನ ಮ್ಯೂಟ್ ಮಾಡಿ ಮಾತಾಡಿ ಅಮ್ಮ. ತಮ್ಮ ಹೆಸರು ಅಮ್ಮ? ಹಲೋ, ಹಾ ತಮ್ಮ ಹೆಸರು ಹೇಳಿ. ತಮ್ಮ ಹೆಸರು ಹೇಳಿ. ಮೇಡಮ್, ರಶ್ಮಿ ಅಂತ. ಹಾ ರಶ್ಮಿ ಅವರು, ಎಲ್ಲಿಂದ ಮಾತಾಡ್ತಿರೋದು? ಶ್ರೀರಂಗಪಟ್ಟಣದ ಹತ್ರ ಶೆಟ್ಟಳ್ಳಿ ಅಂತ. ಹಾ ಶೆಟ್ಟಳ್ಳಿಯಿಂದ. ಡಾಕ್ಟರ್ ಇದ್ದಾರೆ, ನಿಮ್ಮ ಪ್ರಶ್ನೆಯನ್ನ ಕೇಳ್ಬೋದು ರಶ್ಮಿ ಅವರೇ. ಮಾತಾಡಿ. ಹಲೋ ಹಲೋ, ಮಾತಾಡಿ ರಶ್ಮಿ ಅವರೇ. ನಮಸ್ತೆ ಸರ್. ನಮಸ್ತೆ ಅಮ್ಮ. ಹಲೋ ಹಲೋ, ನಮಸ್ತೆ. ಜೋರಾಗಿ ಮಾತಾಡಿ, ಕೇಳಿಸ್ತಾ ಇದೆ. ಸರ್, ನನಗೆ ಈಗ ಕಿಡ್ನಿ ಸ್ಟೋನ್ ಅಂತ ಈಗ ಒಂದ್ 15 ದಿನದಲ್ಲಿ ಹೇಳಿದ್ರು. ಹಾ, ಇವಾಗ ಅದು ಪದೇ ಪದೇ ನೋವು ಬರ್ತಿತ್ತು. ಮೊದ್ಲೊಂದ್ಸತಿ ಟ್ಯಾಬ್ಲೆಟ್ ತಗೊಂಡಿದ್ದೆ, ಕ್ಲಿಯರ್ ಆಗೈತೆ ಅಂದ್ರೆ ಈಗ ಪದೇ ಪದೇ ನೋವು ಬರ್ತೈತೆ. 6.5 ಐತೆ. ಅದ್ ಇವಾಗ ಸ್ವಲ್ಪ ಪರವಾಗಿಲ್ಲ, ನೋವು ಕಮ್ಮಿ ಆಗೈತೆ. ಈಗ ಮತ್ತೆ ಟೆಸ್ಟ್ ಮಾಡಿಸ್ಬೇಕು. ಅದು ತೆಗ್ಸಿದ್ರೆ ಒಳ್ಳೇದ, ಹಂಗೆ ಕ್ಲಿಯರ್ ಆಗ್ಬೋದು ಸರ್? ಅದು ಕಿಡ್ನಿ ಕಲ್ಲುಗಳು ಸಾಧಾರಣ ಸಣ್ಣ ಕಲ್ಲುಗಳು 80-90% ಮೆಡಿಸಿನ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ. ಕ್ಲಿಯರ್ ಆಗಲಿಲ್ಲ ಅಂದ್ರೆ ನೀವು ಅದನ್ನ ತೆಗೆಸ್ಬೇಕಾಗತ್ತೆ, ಶೂಟ್ ಮಾಡಿಸಿ ತೆಗೆಸ್ಬೇಕಾಗತ್ತೆ. ಮತ್ತೆ ಕಿಡ್ನಿ ಕಲ್ಲುಗಳು ಅದಕ್ಕೆ ತೊಂದರೆ ಆಗಲ್ಲ ಸರ್? ಯಾವುದಕ್ಕೆ ತೊಂದರೆ? ಕಿಡ್ನಿಗೆ ಅದರಿಂದ ತೊಂದರೆ ಆಗಲ್ಲ ಕಿಡ್ನಿ. ಹಾ, ಈಗ ನಾವು ಹೇಗೆ ಅಂದರೆ ಕಲ್ಲು ಉಳಿಯೋದ್ರಿಂದ ಹೆಚ್ಚು ತೊಂದರೆ ಆಗುತ್ತಾ, ಕಲ್ಲು ತೆಗೆಸೋದ್ರಿಂದ ಹೆಚ್ಚು ತೊಂದರೆ ಆಗುತ್ತೆ ಅಂತ ನಾವು ಗಮನಿಸಬೇಕಾಗತ್ತೆ. ಕಲ್ಲು ತೆಗೆಯೋದ್ರಿಂದ ಸ್ವಲ್ಪ ಮಟ್ಟಿಗೆ ಡ್ಯಾಮೇಜ್ ಆಗುತ್ತೆ ಕಿಡ್ನಿ, ಹೌದು ಒಪ್ಕೋತೀವಿ. ಬಟ್ ಕಲ್ಲು ಉಳಿದ್ರೆ ಹೆಚ್ಚಿಗೆ ಡ್ಯಾಮೇಜ್ ಆಗುತ್ತೆ. ಹಾಗಾಗ್ಬಿಟ್ಟು
ಕಲ್ಲನ್ನು ಯಾವುದೇ ಕಾರಣಕ್ಕೂ ಅಲ್ಲಿ ಉಳಿಸೋದು ಒಳ್ಳೇದಲ್ಲ, ತೆಗೆಸ್ಕೊಳ್ಳೋದೇ ಒಳ್ಳೇದು. ಮೆಡಿಸಿನ್ಸಿಂದ ಅಂದರೆ ನೀರು ಕ್ಲಿಯರ್ ಆಗಲ್ವ ಸರ್ ಅದು? ಭಾಳಷ್ಟು ಸಲ ಅದು ಕಲ್ಲು ಸೈಜ್ ಮೇಲೆ ಹೋಗುತ್ತೆ. ತಮ್ಮ ಕಲ್ಲು ಎಷ್ಟು ಸೈಜ್ ಇದೆ? 6.5 mm. ಸಾಧಾರಣ 6.5 mm, ಏನು ತೊಂದರೆ ಕೊಡೋದಿಲ್ಲ, ಭಯ ಪಡೋಂಥದ್ದೇನಿಲ್ಲ. ತಾವು ಆಹಾರದಲ್ಲಿ ಸಾಕಷ್ಟು ಪಥ್ಯ ಮಾಡಬೇಕಾಗತ್ತೆ. ಕೆಲವು ಫಾಸ್ಫೇಟ್ ಸ್ಟೋನ್ಗಳಿದ್ದಾಗ ನಾವು ಹಾಲು ಮೊಸರನ್ನು ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. ಯೂರಿಕ್ ಆಸಿಡ್ ಸ್ಟೋನ್ಸ್ ಅಂತ ಬಂದಾಗ ನಾವು ನಾನ್ ವೆಜ್ ಐಟಮ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. ಒಟ್ಟಲ್ಲಿ ಏನಕ್ಕೂ ಆಗಲಿ ನೀರು ಹೆಚ್ಚಿಗೆ ಕುಡಿಬೇಕಾಗತ್ತೆ. ತಾವೇನು ಅಭ್ಯಾಸ ಇಟ್ಕೊಂಡಿರೋ ನೀರು ಕುಡಿಯೋದನ್ನು ಅದ್ರ ಮೇಲೆ ಒಂದು 2 ಲೀಟರ್ 3 ಲೀಟರ್ ನೀರು ಎಕ್ಸ್ಟ್ರಾ ಕುಡೀರಿ ಅಂತ ನಾವು ಹೇಳ್ತೀವಿ. ಕೆಲವರು 1.5 ಲೀಟರ್ ನೀರು ಕುಡಿಯೋಂಥ ಅಭ್ಯಾಸ ಇಟ್ಕೊಂಡಿರ್ತಾರೆ, ಮೇಲೆ ಇನ್ನೊಂದು 2 ಲೀಟರ್ ನೀರು ಕುಡಿಯೋದ್ರಿಂದ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತಮ್ಮ. ಮತ್ತೆ ಸರ್ ಸ್ವಲ್ಪ ಹೊಟ್ಟೆ ತುಂಬ ದಪ್ಪ ಇದೆ, ಅದು ಸಣ್ಣ ಮಾಡೋಕ್ಕೆ ಯಾವ ರೀತಿ ಮಾಡ್ಬೋದು? ಈಗ ಹೊಟ್ಟೆ ದಪ್ಪ ಇರೋದು ಯಾವ ಕಾರಣಕ್ಕೆ ಅಂತ ಫಸ್ಟ್ ಕಂಡಿಡಿಯೋಣಂತೆ. ಬೊಜ್ಜು ಶೇಖರಣೆ ಆಗಿಬಿಟ್ಟು ಹೊಟ್ಟೆ ದಪ್ಪ ಆಗಿದೆಯಾ? ಅದಾದ್ಮೇಲೆ ಸ್ವಲ್ಪ ಹೊಟ್ಟೆ ದಪ್ಪ ಐತೆ. ಸರಿ, ವೆಯ್ಟ್ ಜಾಸ್ತಿ ಆದ್ಮೇಲೆ ಸ್ವಲ್ಪ. ಸರಿ, ಹಾಗಾಗಿ ತಾವು ನಿಯಮಿತವಾಗಿ ವ್ಯಾಯಾಮ ಮಾಡೋದ್ರಿಂದ, ಆಹಾರ ಪಥ್ಯ ಮಾಡೋದ್ರಿಂದ ಆ ಬೊಜ್ಜಿನಂಶನ ಕಡಿಮೆ ಮಾಡ್ಕೋಬಹುದು. ಹಾಗೇನೆ ಥೈರಾಯ್ಡ್ ಟೆಸ್ಟ್ ಒಂದ್ಸಲ ಮಾಡಿಸ್ಬಿಡಿ. ಥೈರಾಯ್ಡ್ ಸಮಸ್ಯೆ ಇದ್ರೂ ಒಳ್ಳೆಯದು. ಥೈರಾಯ್ಡ್ ಸಮಸ್ಯೆ ಇದ್ರೂ ಬೊಜ್ಜು ಬರಬಾರ್ದು. ಮುಖ್ಯವಾಗಿ ಬೊಜ್ಜು ಬರೋದು ನಮ್ಮ ಇವತ್ತಿನ ಜೀವನ ಶೈಲಿ. ನಾವು ಹೆಚ್ಚಿಗೆ ಕೆಲಸ ಮಾಡೋದಿಲ್ಲ, ಎಲ್ಲಾನು ಸುಲಭ ಮಾಡ್ಕೊಂಡು ಬಿಟ್ಟಿದೀವಿ. ಬಾವಿ ಸೇದ ನೀರು ಸೇದ ಅಂತ ಪರಿಸ್ಥಿತಿ ಇಲ್ಲ. ನಡ್ಕೊಂಡು ಓಡಾಡೋದು ತುಂಬ ಕಡಿಮೆ ಆಗೋಗಿದೆ, ವೆಹಿಕಲ್ ಅಲ್ಲಿ ಓಡಾಡ್ತಿದ್ದೀವಿ, ಕೆಲಸ ಕಡಿಮೆ ಆಗಿದೆ. ಈ ಎಲ್ಲ ಕಾರಣಗಳಿಂದ ಬೊಜ್ಜು ಬರುತ್ತೆ. ತಾವು ವ್ಯಾಯಾಮ ಮತ್ತು ಆಹಾರ ಪಥ್ಯ ಕರೆಕ್ಟಾಗಿ ಮಾಡೋದ್ರಿಂದ ಆ ಬೊಜ್ಜನ್ನು ಕಡಿಮೆ ಮಾಡ್ಕೋಬಹುದು. ಸರ್, ಅಕ್ಯೂಟ್ ಅಬ್ಡೋಮೆನ್ ಬಗ್ಗೆ ಮಾತಾಡ್ತಾ, ಅಕ್ಯೂಟ್ ಅಬ್ಡೋಮೆನ್ನಲ್ಲಿ ಕೆಲವಾರು ಕಾರಣಗಳನ್ನು ಹೇಳಿದೆ. ಸೊ ಇದರಲ್ಲಿ ಪರ್ಫರೇಷನ್ ಅಂತ ಒಂದು ಕಂಡೀಷನ್ ಇದ್ದಾಗ ನಾವು ತಕ್ಷಣ ಆಪರೇಷನ್ ಮಾಡಿ ಸರಿ ಮಾಡಬೇಕಾಗತ್ತೆ. ಕಿಡ್ನಿ ಕಲ್ಲುಗಳು, ಪಿತ್ತಕೋಶದ ಕಲ್ಲುಗಳು, ಇವು ಸಹ ಅಕ್ಯೂಟ್ ಅಬ್ಡೋಮೆನ್ಗೆ ಕಾರಣ ಆಗ್ಬೋದು. ಹಾಗೆಯೇ ಹಾರ್ಟ್ ಅಟ್ಯಾಕಲ್ಲೂ ಸಹ ಅಕ್ಯೂಟ್ ಅಬ್ಡೋಮೆನ್ ಕಂಡು ಬರ್ಬೋದು. ನಾನು ಇನ್ನೊಂದ್ಸಲ ಅದ್ರ ಬಗ್ಗೆ ವಿವರವಾಗಿ ಮಾತಾಡ್ತೀನಿ, ಹೇಳ್ತೀನಿ. ಹಾಗೆ ಗೈನಕಾಲಜಿಕಲ್ ಕಂಡೀಷನ್ಸಲ್ಲಿ ಡಿಂಬನಾಳ, ಫೆಲೋಪಿಯನ್ ಟ್ಯೂಬ್ಸಲ್ಲಿ ಗರ್ಭ ನಿಂತುಬಿಟ್ಟು ಅದು ಒಡೆದೋದಾಗ ಅದನ್ನು ನಾವು ಅಕ್ಯೂಟ್ ಅಬ್ಡಮನ್ ಅಂತೀವಿ. ಜನರಲ್ಲಿ ಅಕ್ಯೂಟ್ ಅಬ್ಡಮನ್ಗೆ ಆಪರೇಷನ್ ಮಾಡಿ ನಾವು ಕ್ಲಿಯರ್ ಮಾಡಿ. ಸರ್, ಈಗ ಹೊಟ್ಟೆ ನೋವಿಗೆ ಕಾರಣಗಳು, ಪರಿಹಾರಗಳು ಎಲ್ಲದ್ರ ಬಗ್ಗೆ ಮಾತಾಡಿದ್ರಿ. ಈಗ ಹೊಟ್ಟೆ ನೋವಿನ ಇನ್ನಿತರ ಕಾರಣಗಳು ಯಾವ್ಯಾವುದು ಅನ್ನೋದ್ರ ಬಗ್ಗೆ ಮಾತಾಡೋಕೆ ಮುಂಚೆ ಒಂದು ಕರೆ ಇದೆ, ಸ್ವೀಕರಿಸಿ ಮಾತಾಡಿ. ಇದುವರೆಗೂ ನಾವು ಕಾಮನ್ ಆಗಿ ಕಂಡುಬರೋಂಥ, ಸಾಮಾನ್ಯವಾಗಿ ನಾವು ನೋಡೋಂಥ ಹೊಟ್ಟೆ ನೋವು ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಕೆಲವು ಅಪರೂಪವಾಗಿ ಕಂಡುಬರೋಂಥ ಹೊಟ್ಟೆ ನೋವು ಬಗ್ಗೆ ನಾವು ಒಂದೆರಡು ಮಾತುಗಳನ್ನ ಹೇಳೋಣಂತೆ. ಈಗ ಚಿತ್ರದಲ್ಲಿ ನೀವು ನೋಡ್ತಾ ಇರೋದು ಒಂದು ಹರ್ಪಿಸ್ ಝೋಸ್ಟರ್ ಅಂತ ಕಂಡೀಷನ್, ಸರ್ಪ ಸುತ್ತು ಅಂತ ಹೇಳ್ತೀವಿ. ಈ ತರ ಚಿತ್ರಣ ಬಂದ ತಕ್ಷಣ ಯಾರೇ ಆಗ್ಲಿ ವೈದ್ಯ ಡಯಾಗ್ನೋಸ್ ಮಾಡಿಬಿಡ್ತಾರೆ ಸುಲಭವಾಗಿ. ಹಲೋ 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 ನಿಮ್ ಟಿವಿ ವಾಲ್ಯೂಮ್ ಅನ್ನ ಮ್ಯೂಟ್ ಮಾಡಿ. ಈ ಸರ್ಪ ಸುತ್ತು ಬರೋದಕ್ಕೆ ಮುಂಚೆ, ಅಂದ್ರೆ ಈ ಕಾಯಿಲೆ ಇದರ ಚಿತ್ರಣ ಬರೋದಕ್ಕೆ ಮುಂಚೆ ಒಂದ್ 2-3 ದಿವಸ ತುಂಬಾ ಹೊಟ್ಟೆ ನೋವಿರುತ್ತೆ. ಬಹಳ ಜನಕ್ಕೆ ಅದನ್ನ ಡಯಾಗ್ನೋಸ್ ಮಾಡೋದು ಕಷ್ಟ ಆಗುತ್ತೆ. ಬಟ್ ಈ ಚಿತ್ರ ಕಂಡು ಬಂದ್ಮೇಲೆ ತುಂಬಾ ಸುಲಭವಾಗಿ ನಾವು ಡಯಾಗ್ನೋಸ್ ಮಾಡ್ಬೋದು. ಹಾಗೇನೆ ಟ್ಯೂಬರ್ಕ್ಲೋಸಿಸ್ ಅಂತ ಒಂದು ತಗೋಬೇಕಾ? ಹಲೋ, ಹಾ ನಮಸ್ತೆ ಸರ್, ಎಲ್ಲಿಂದ ಮಾತಾಡ್ತಿರೋದು? ತಮ್ಮ ಹೆಸರು? ಶ್ರೀನಿವಾಸ್ ಅಂತ. ಡಾಕ್ಟರ್ ಇದಾರೆ, ನಿಮ್ಮ ಪ್ರಶ್ನೆಯನ್ನ ಕೇಳಿ. ಜೋರಾಗಿ ಮಾತಾಡಿ ಶ್ರೀನಿವಾಸ್ ಅವರೇ. ಸರಿ, ಇದು ಒಂದು ಒಳ್ಳೆ ಚಿತ್ರಣ ನೀವು ಕೊಟ್ರಿ. ಹೊರಗಡೆ ಊಟ ತಿಂದ್ಮೇಲೆ ಸಡನ್ ಆಗಿ ಹೊಟ್ಟೆ ನೋವು ಕಾಣಿಸ್ಕೊಂತು ಅಂತಂದ್ಬಿಟ್ಟು. ಸಾಧಾರಣ ರೈಟ್ ಸೈಡ್ ಹೊಟ್ಟೆ ನೋವು ಅಂತಂದ್ರೆ ನಾವು ಬಲಗಡೆ ಕಿಡ್ನಿನಲ್ಲಿ ಹೊಟ್ಟೆ ಏನಾದ್ರು ಕಲ್ಲಿಂದ ಸಮಸ್ಯೆ ಇರ್ಬೋದು ಅಂತ ಅನ್ಕೋತೀವಿ, ಇಲ್ಲ ಅಪೆಂಡಿಸೈಟಿಸ್ ತೊಂದರೆ ಇರ್ಬೋದು ಅಂತೀವಿ. ಕೆಲವು ಸಲ ಫುಡ್ ಇನ್ಫೆಕ್ಷನ್ ಇಂದನೂ ಆಗ್ಬೋದು. ತಾವು ಹೊರಗಡೆ ಊಟ ತಿಂಡಿ ಮಾಡಿದ್ಮೇಲೆ ಇದೆಲ್ಲ ಸಮಸ್ಯೆ ಕಂಡು ಬಂದಿರೋದ್ರಿಂದ ಫುಡ್ ಇನ್ಫೆಕ್ಷನ್ ಆಗ್ಬಿಟ್ಟು ಅಮೀಬಿಯಾಸಿಸ್ ಅಥವಾ ಕೊಲೈಟಿಸ್ ಆಗ್ಬಿಟ್ಟು ಈ ರೀತಿ ತೊಂದರೆ ಬಂದಿರ್ಬೋದು ಅಂತ ನಾವು ಭಾವಿಸ್ಬೋದು. ಏನಕ್ಕೂ ತಾವೊಂದ್ಸಲ ಸ್ಕ್ಯಾನ್ ಮಾಡಿಸ್ಬಿಟ್ಟು ಬೇರೆ ಏನು ಸಮಸ್ಯೆ ಇಲ್ವಾ ಅಂತ ಖಾತ್ರಿ ಮಾಡ್ಕೊಳ್ಳಿ. ಆ ನಂತರ ವೆರಿ ಗುಡ್. ಏನು ಅಂದ್ರೆ ಸೀರಿಯಸ್ ಪ್ರಾಬ್ಲಮ್ ಇಲ್ಲ ಅಂತ ಅರ್ಥ. ಸ್ಕ್ಯಾನ್ ಮಾಡಿ ನಾರ್ಮಲ್ ಅಂತ ಬಂದ್ರೆ ಏನು ತೊಂದರೆ ಇಲ್ಲ ಅಂತಲ್ಲ, ಸ್ಕ್ಯಾನ್ ಅಲ್ಲಿ ಕಂಡು ಬರುವಂತ ಸಮಸ್ಯೆ ಏನು ಇಲ್ಲ ಅಂತ ಅರ್ಥ ಆಗುತ್ತೆ. ಸೊ ಕರಳಲ್ಲಿ ಏನು ಬೇಡ ಬೇಡ, ಬೇಕಿಲ್ಲ ಬೇಕಿಲ್ಲ.
ಕರಳಲ್ಲಿ ಸಂಬಂಧಪಟ್ಟ ಸಮಸ್ಯೆಗಳಿಗೆ ಸ್ಕ್ಯಾನ್ ಅಲ್ಲಿ ಗೊತ್ತಾಗೋದಿಲ್ಲ. ತಾವು ಹೇಳ್ದಂಗೆ ಫುಡ್ ಇನ್ಫೆಕ್ಷನ್ ಆಗಿರುತ್ತೆ. ಸೊ ದಯವಿಟ್ಟು ಫುಡ್ ಇನ್ಫೆಕ್ಷನ್ ಅವಾಯ್ಡ್ ಮಾಡಿ, ಆದಷ್ಟು ಹೊರಗಡೆ ಊಟ ತಿಂಡಿ ಮಾಡೋದನ್ನ ಅವಾಯ್ಡ್ ಮಾಡಿ. ವಿಧಿ ಇಲ್ಲ, ಹೊರಗಡೆನೆ ತಿನ್ನಲೇಬೇಕಾದ ಅನಿವಾರ್ಯತೆ ಇದ್ದಾಗ ಬಿಸಿ ಬಿಸಿ ಐಟಮ್ ಊಟ ಮಾಡಿ. ಬಿಸಿ ಅನ್ನ, ಬಿಸಿ ಸಾಂಬಾರು, ಬಿಸಿ ಇಡ್ಲಿ ತೊಗೊಂಡ್ರೆ ಪರವಾಗಿಲ್ಲ, ಅದ್ರ ಮೇಲೆ ನೊಣಗಳು ಕೂತಿರೋದಿಲ್ಲ. ಈಗ ಬಂದಿರೋ ತಮ್ಮ ಸಮಸ್ಯೆಗೆ ಒಂದು ಕೋರ್ಸ್ ಮೆಡಿಸಿನ್ಸ್ ಆಂಟಿಬಯೋಟಿಕ್ ತೊಗೊಂಡು ಅದನ್ನ ನಿವಾರಣೆ ಮಾಡ್ಕೋಬಹುದು. ಏನೂ ಆಗಲ್ಲ, ಹೆದರಂತದ್ದೇನಿಲ್ಲ. ಧನ್ಯವಾದಗಳು ಸರ್. ಸರ್, ಹರ್ಪಿಸ್ ಬಗ್ಗೆ ಮಾತಾಡ್ತಾ ಇದ್ವಿ. ಇದು ಅಪರೂಪಕ್ಕೆ ಕಂಡುಬರೋಂಥದ್ದು. ನೆಕ್ಸ್ಟ್ ಸ್ಲೈಡಲ್ಲಿ ನಾವು ನೋಡ್ತೀವಿ, ಟ್ಯೂಬರ್ಕ್ಲೋಸಿಸ್ ಸಹ ಈ ರೀತಿಯ ಹೊಟ್ಟೆ ನೋವು ಮತ್ತು ಹೊಟ್ಟೆಯಲ್ಲಿ ಗಂಟು ಕಾಣಿಸ್ಕೋಬೋದು. ಬಟ್ ಇದು ಬೆನ್ಮೂಳೆಯಲ್ಲಿ ಬರುವಂಥ ಟ್ಯೂಬರ್ಕ್ಲೋಸಿಸ್ ಕಾಯಿಲೆ. ಹಾಗಾಗಿಬಿಟ್ಟು ಇವೆಲ್ಲ ಒಂದು ಅಪರೂಪಕ್ಕೆ ನಮಗೆ ಕಂಡುಬರೋಂಥ ಟ್ಯೂಬರ್ಕ್ಲೋಸ್ ಇದು ಹೊಟ್ಟೆ ನೋವಿನ ಕಾರಣಗಳು. ಒಂದು ಗಂಟೆ ಅವಧಿ ಹೇಗೆ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ. ಇನ್ನೂ ಹಲವಾರು ಪ್ರಶ್ನೆಗಳನ್ನು ನಾವು ಹಾಕ್ಕೊಂಡಿದ್ವಿ, ಮುಂದಿನ ಭಾಗದಲ್ಲಿ ಆ ಪ್ರಶ್ನೆಗಳನ್ನು ಮುಂದುವರೆಸೋಣ. ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ವೀಕ್ಷಕರಿಂದಲೂ ಅತ್ಯುತ್ತಮವಾಗಿ ಸ್ಪಂದನೆ ವ್ಯಕ್ತವಾಯಿತು. ನಿಮ್ಮಿಂದ ಕೂಡ ಅವರಿಗೆ ಪರಿಹಾರ, ಸಾಕಷ್ಟು ಪರಿಹಾರವನ್ನು ನೀವು ನೀಡಿದ್ರಿ. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್. ಥ್ಯಾಂಕ್ ಯು. ನಿಮಗೂ ಸಹ, ವೀಕ್ಷಕರಿಗೂ ಸಹ ಧನ್ಯವಾದಗಳು. ವೀಕ್ಷಕರೇ, ಇದಾಗಿತ್ತು ಡಾಕ್ಟರ್ ಲೈವ್ ವಿಶೇಷ ಸಂದರ್ಶನ ಡಾಕ್ಟರ್ ಬಿ ಕೆ ಸುರೇಶ್ ರವರೊಂದಿಗೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಮಾತಾಡೋಣ. ನಿಮ್ಮ ಸಮಸ್ಯೆಗಳನ್ನು ಕೇಳಬಹುದು, ಪರಿಹಾರವನ್ನು ಡಾಕ್ಟರ್ ಒದಗಿಸಿಕೊಡುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಸ್ವರ್ಣ ಟಿವಿ, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.